ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತ ನಾಮದಲ್ಲಿ ವಂದಿಸುವಂತನಾಗಿದ್ದೇನೆ. ಈ ದಿನ ನಮ್ಮ ಸಭೆ 25ನೇ ವರ್ಷದ ಸೆಲೆಬ್ರೇಷನ್ ಆಗಿದೆ. ನೀವೆಲ್ಲರೂ ಸಹ ಇದರಲ್ಲಿ ಪಾಲ್ಗೊಂಡು ಇದರಿಂದ ನಾವು ಆಶೀರ್ವಾದ ಹೊಂದುವಂತರಾಗಿರೋಣ. ಕೀರ್ತನೆ 36:5 ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಯಹೋವನೇ ನಿನ್ನ ಪ್ರೀತಿಯು ಆಕಾಶದಷ್ಟು ಉನ್ನತವಾಗಿದೆ, ನಿನ್ನ ನಂಬಿಗಸ್ತಿಕೆಯು ಮೇಘ ಮಾರ್ಗವನ್ನು ಮುಟ್ಟುತ್ತದೆ. ಆತನ ನಂಬಿಗಸ್ತಿಕೆಯು ಮೇಘ ಮಾರ್ಗವನ್ನು ಮುಟ್ಟುತ್ತದೆ ಎಂಬುದಾಗಿ. ಈ ದಿನ ನಾವೆಲ್ಲರೂ ಸಹ ಸೇರಿ ಈ ಒಂದು 25ನೇ ವರ್ಷದ ಸೆಲೆಬ್ರೇಷನ್, ನಮ್ಮ ಸಭೆಯ ಜೀವರಕ್ಷಕ ಪ್ರಾರ್ಥನಾ ಮಂದಿರ 25 ವರ್ಷಗಳು ದೇವರು ಆತನ ನಂಬಿಗಸ್ತಿಯಲ್ಲಿ ನಡೆಸಿದ್ದಾನೆ. ಬನ್ನಿ, ಈ ಕೂಟವನ್ನು ನಾವು ಪ್ರಾರಂಭಿಸುವಂತರಾಗಿರೋಣ. ಈ ಕೂಟವನ್ನು ಪ್ರಾರಂಭಿಸುವುದಕ್ಕಾಗಿ ನಮ್ಮ ಮಧ್ಯದಲ್ಲಿ ಪಾಸ್ಟರ್ ಅಮ್ಮ ಅವರು ಮುಂದೆ ಬಂದು ಅವರು ಪ್ರಾರ್ಥನೆಯೊಟ್ಟಿಗೆ ಪ್ರಾರ್ಥಿಸುವಾಗ ನಾವು ಅವ್ರ ಜೊತೆಯಲ್ಲಿ ಸೇರಿ ನಾವು ಸಹ ಪ್ರಾರ್ಥನೆ ಮಾಡೋಣ. ಬನ್ನಿ, ಪ್ರಾರ್ಥಿಸೋಣ. ನಾವಿರುವಂಥ ಸ್ಥಳಗಳಲ್ಲಿ ಕಣ್ಗಳು ಮುಚ್ಚಿಕೊಂಡು ಕೈಗಳು ಜೋಡಿಸಿಕೊಂಡು ನಾವು ಪ್ರಾರ್ಥನೆಯನ್ನು ಮಾಡುವಂತರಾಗಿರೋಣ. ಪ್ರಾರ್ಥಿಸೋಣ. ನಮ್ಮ ತಲೆಗಳನ್ನು ಬಾಗಿ ಕಣ್ಣು ಮುಚ್ಚಿದವರಾಗಿ ನಾವು ಪ್ರಾರ್ಥಿಸೋಣ. ಕೃಪಾಭರಿತನಾದ ತಂದೆಯೇ, ಹೌದು ಎಸ್ಸಯ್ಯ, ಮತ್ತೊಂದು ಸರಿ ರಾಜ ರಾಜ ನಾವು ಈಗ ಪ್ರಾರ್ಥನೆ ಮಾಡಲು ರಾಜ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಹೌದು ಎಸ್ಸಯ್ಯ, ನೀನು ಕಳೆದ 25 ವರ್ಷಗಳು ರಾಜ ನಿಮ್ಮ ಸೇವೆಯಲ್ಲಿ ನಮ್ಮನ್ನು ಕಾಯ್ದು ಕಾಪಾಡಿ ನಡೆಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು ಎಸ್ಸಯ್ಯ, ನೀವು ಕೊಟ್ಟಿದ್ದ ಸೇವೆಗಾಗಿ ಸ್ತೋತ್ರ. ಸೇವೆಯಲ್ಲಿ ರಾಜ ನೀವು ನಮ್ಮ ಜೊತೆಗಾರನಾಗಿದ್ದು ರಾಜ ನೀವು ನಡೆಸಿದ್ದಕ್ಕಾಗಿ ಸ್ತೋತ್ರ ರಾಜ. ಎಲ್ಲ ಸಮಯದಲ್ಲೂ ರಾಜ ನೀನು ರಾಜ ನಮ್ಮನ್ನು ಕೈ ಬಿಡದ ರಾಜ ನಡೆಸಿದ್ದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ರಾಜ. ಈ ಸೇವೆಗಾಗಿ ರಾಜ ನಾವು ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಕರ್ತನೆ. ಹೌದು ಎಸ್ಸಯ್ಯ, ನಿಮ್ಮ ದಾಸರ ಮುಖಾಂತರ ರಾಜ ನಾವು ಅದನ್ನು ನಡೆಸಿದ ಸೇವೆಗಾಗಿ ನಿನಗೆ ವಂದನೆ ಸಲ್ಲಿಸ್ತೇವೆ ಕರ್ತನೆ. ಕೊಟ್ಟಿದ್ದ ವಿಶ್ವಾಸಿಗಳಿಗ ರಾಜ, ಹೌದು ಎಸ್ಸಯ್ಯ, ನಿನಗೆ ವಂದನೆ ಸಲ್ಲಿಸ್ತೇವೆ ರಾಜ. ಹೌದು ಎಸ್ಸಯ್ಯ, ನಿನ್ನ ಎಲ್ಲರನ್ನು ರಾಜ ನಿನ್ನ ಕರೆಗಳಿಗೆ ಅರ್ಪಿಸ್ತೇನೆ ಕರ್ತನೆ. ಹೌದು ಎಸ್ಸಯ್ಯ, ಈಗೂ ಸಹ ರಾಜ ನಾವು ಸ್ತೋತ್ರವನ್ನು ಸಲ್ಲಿಸುವಾಗೂ ಸಹ ರಾಜ ಈ ಆರಾಧನೆಯಲ್ಲಿ ರಾಜ ನಿನ್ನ ಪ್ರಸನ್ನತೆಯನ್ನು ದಯಪಾಲಿಸು ಕರ್ತನೆ ರಾಜ. ಹೌದು ಎಸ್ಸಯ್ಯ, ಒಂದೊಂದು ಭಾಗದಲ್ಲಿ ರಾಜ ನಡೆಯುವಂಥ ಈ ಕಾರ್ಯಕ್ರಮ ರಾಜ ನಿನ್ನ ಕರೆಗಳಿಗೆ ಅರ್ಪಿಸ್ತೇನೆ ಕರ್ತನೆ ರಾಜ. ಈ ಕಾರ್ಯಕ್ರಮದಿಂದ ರಾಜ ನೀನೇ ಮಹಿಮೆ ಹೊಂದಿಕೊಳ್ಳಬೇಕು ಕರ್ತನೆ ರಾಜ. ನೀ ನಮ್ಮ ಜೊತೆಗಾರನಾಗಿ ನಿನ್ನ ಪ್ರಸನ್ನತೆಯನ್ನು ನಡೆಸಿ ನನ್ನ ಕಾಯ್ದು ಕಾಪಾಡಬೇಕಂತ ಯೇಸುವಿನ ನಾಮದಲ್ಲಿ ಬಿಡುತ್ತೇವೆ ಸ್ವಾಮಿ. ಆಮೆನ್. ಥ್ಯಾಂಕ್ ಯು ಪಾಸ್ಟರ್ ಅಮ್ಮ. ಈ ಸಮಯದಲ್ಲಿ ನಾವೆಲ್ಲರೂ ಸಹ ಸೇರಿ ಆರಾಧನೆ ಮಾಡೋಣ. ಆರಾಧನೆ ಮಾಡುವಾಗ ದೇವರು ನಮಗೆ ಬಲವನ್ನು ಕೊಡುತ್ತಾನೆ. ಕಳೆದ 25 ವರ್ಷದಲ್ಲಿ ನಮ್ಮ ಸಭೆಯಲ್ಲಿ ಆರಾಧನೆ ಬಹಳ ಪ್ರಮುಖವಾದಂಥ ಭಾಗವಾಗಿದೆ. ಬನ್ನಿ, ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಡ್ಯಾನಿಯಲ್ ಪಾಸ್ಟರ್ ಮತ್ತು ಅವ್ರ ತಂಡ ಬಂದು ನಮ್ಮನ್ನು ಆರಾಧನೆ ನಡೆಸುವಾಗ ನಾವೆಲ್ಲರೂ ಸಹ ಸೇರಿ ಆರಾಧನೆಯಲ್ಲಿ ಪಾಲ್ಗೊಳ್ಳೋಣ. ಬನ್ನಿ, ಆರಾಧನೆ ಮಾಡುವಂಥರಾಗಿರೋಣ. ಮುಂದಿನ ಸಮಯವೂ ಡ್ಯಾನಿಯಲ್ ಪಾಸ್ಟರ್ಗೆ ಒಪ್ಪಿಸುವಂತನಾಗಿದ್ದೇನೆ. We greet you all in the name of our Lord Jesus Christ. ಕರ್ತನ ಹೆಸರಿನಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇವೆ. What a joyful day to celebrate 25th year. ಸೊ ಎಷ್ಟು ಸಂತೋಷವಾದ ವಿಷಯವಲ್ವಾ ದೇವರ ಒಂದು 25 ವರ್ಷದ ನಂಬಿಗಸ್ತಿಕೆಯನ್ನು ಆಚರಿಸುವಂಥದ್ದು. ಗಾಡ್ ವಾಸ್ ಸೋ ಫೇತ್ಫುಲ್ ಥ್ರೂಔಟ್ ಅವರ್ ಮಿನಿಸ್ಟ್ರಿ ಇನ್ ಆರ್ ಚರ್ಚ್. ನಮ್ಮ ಸೇವೆಯಲ್ಲಿ, ನಮ್ಮ ಸಭೆಯಲ್ಲಿ ದೇವರು ನಂಬಿಗಸ್ತನಾಗಿ ನಮ್ಮನ್ನು ನಡೆಸಿದ್ದಾನೆ. He's the one who called. He's going to lead us. ಆತನೆ ಕರೆದಾತನು, ಆತನೆ ನಮ್ಮನ್ನು ನಡೆಸುವ ಆತನು ಆಗಿದ್ದಾನೆ. Just want to read a verse for you. ಒಂದು ವಾಕ್ಯ ನಿಮಗಾಗಿ ಓದುತ್ತೇವೆ. Deuteronomy 7:9 says like this, The faithful God who keeps covenant and steadfast love with those who love him and keep his commandments to 1,000 generations. ಧರ್ಮೋಪದೇಶ ಕಾಂಡ 7:9 ಈ ರೀತಿಯಾಗಿ ಹೇಳ್ತದೆ, ನಿಮ್ಮ ದೇವರಾದ ಯೆಹೋವನೊಬ್ಬನೇ ದೇವರೆಂದು ತಿಳಿದುಕೊಳ್ಳಿರಿ. ಆತನು ನಂಬಿಗಸ್ತನಾದ ದೇವರು, ತನ್ನನ್ನು ಪ್ರೀತಿಸಿ ತನ್ನ ಆಜ್ಞೆಗಳನ್ನು ಅನುಸರಿಸುವವರಿಗೆ ಮಾಡಿದ ವಾಗ್ದಾನವನ್ನು, ಕೃಪೆಯನ್ನು ಅವರ ಸಂತತಿಯವರೆಲ್ಲರ 1,000 ತಲೆಗಳವರೆಗೂ ನೆರವೇರಿಸುವವನಾಗಿದ್ದಾನೆಂಬುದಾಗಿ. The faithful God who kept his covenant till now. ಆತನು ನಂಬಿಗಸ್ತನು, ತನ್ನ ಎಲ್ಲ ವಾಗ್ದಾನಗಳಲ್ಲಿಯೂ ನಮ್ಮನ್ನು ನಡೆಸಿದ್ದಾನೆ ಇದುವರೆಗೂ. Let's sing this song and worship God this morning. ಈ ಹಾಡನ್ನು ಹಾಡಿ ಕರ್ತನ ನಾಮವನ್ನು ನಾವೆಲ್ಲರೂ ಸೇರಿ ನಾವು ವಂದಿಸೋಣ. ನೂತನ ದಿನದೊಳಗೆ ನನ್ನ ನಡೆಸು ಸ್ವಾಮಿ, ನೂತನ ಕೃಪೆಯಿಂದ ನನ್ನನ್ನು ತುಂಬಿಸು. ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು. ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆ.
ಕೃಪೆಯಿಂದ ನನ್ನ ತುಂಬಿಸು, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ಆರಂಭ ಅಲ್ಪವಾದರೂ ಅಂತ್ಯವು ಸಂಪೂರ್ಣವು, ಆರಂಭ ಅಲ್ಪವಾದರೂ ಅಂತ್ಯವು ಸಂಪೂರ್ಣವು, ಕೊರತೆಗಳು ನೀಗಲಿ, ಎಲ್ಲ ಕೊರತೆಗಳು ನೀಗಲಿ, ನಮ್ಮ ಕಷ್ಟಗಳು ನೀಗಿ ಹೋಗಲಿ, ನಮ್ಮ ಕಷ್ಟಗಳು ನೀಗಿ ಹೋಗಲಿ, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ಎಲ್ಲರೂ ಸೇರಿದವರಾಗಿ ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ಆರಂಭ ಆರಂಭ ಅರ್ಪಮಾನಾಳು ಮುಳಿವು ಸಂಪೂರ್ಣಮಾ, ಆರಂಭ ಅರ್ಪಮಾನಾಳು ಮುಳಿವು ಸಂಪೂರ್ಣಮಾ, ಕುರೆವುಗಳ நிறைவாகட்டும், ಎಲ್ಲ ಕುರೆವುಗಳ நிறைவாகட்டும், என் வரச்சி செழிப்பாகட்டும், என் வரச்சி செழிப்பாகட்டும், ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ಲಜ್ಜೆಗೆ ಬದಲಾಗಿ ಮೇಲನ್ನು ನೀಡು ದೇವಾ, ಎಲ್ಲರೂ ಸೇರಿ ಲಜ್ಜೆಗೆ ಬದಲಾಗಿ ಮೇಲನ್ನು ನೀಡು ದೇವಾ, ಕಣ್ಣೀರಿಗೆ ಬದಲಾಗಿ ನಮ್ಮ ಕಣ್ಣೀರಿಗೆ ಬದಲಾಗಿ ಆನಂದ ನೀಡು ದೇವಾ, ಪರಮ ಆನಂದ ನೀಡು ದೇವಾ, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ಸವಾಲನ್ನು ಸಂಧಿಸಲು ಈ ಲೋಕವನ ಜಯಿಸಲು, ಸವಾಲನ್ನು ಸಂಧಿಸಲು ಈ ಲೋಕವನ ಜಯಿಸಲು, ಸಂಬಂಧವು ಸ್ಥಿರಗೊಳ್ಳಲು ನಮ್ಮ ಸಂಬಂಧವು ಸ್ಥಿರಗೊಳ್ಳಲು, ಸಮಾಧಾನನ ಹೊಂದಲು ದೇವ ಸಮಾಧಾನನ ಹೊಂದಲು, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ನೂತನ ದಿನದೊಳಗೆ ನನ್ನ ನಡೆಸು, ನೂತನ ಕೃಪೆಯಿಂದ ನನ್ನ ತುಂಬಿಸು, ಎಲ್ಲರೂ ಕೈ ಎತ್ತಿ ಹೊಸ ಕೃಪೆಯ ನೀಡು ದೇವಾ, ಹೊಸ ಬಲವ ನೀಡು ದೇವಾ, ಹೊಸ ಕೃಪೆಯ ನೀಡು ದೇವಾ,
ಹೊಸ ಬಲವ ನೀಡು ದೇವಾ. ಈಸ್ ಎ ಗಾಡ್ ಹು ಆಲ್ವೇಸ್ ರಿನೀವ್ ಅವರ್ ಸ್ಟ್ರೆಂತ್. ಆತ ನಮ್ಮ ಎಲ್ಲ ಧೈರ್ಯವನ್ನು, ನಮ್ಮ ಎಲ್ಲ ರೀತಿಯಾದ ಬಲವನ್ನು ಆತನು ಯಾವಾಗಲೂ ದ್ವಿಗುಣಗೊಳಿಸುವ ದೇವರಾಗಿದ್ದಾನೆ. ಆಸ್ ವಿ ಹ್ಯಾವ್ ಎಂಟರ್ ದಿಸ್ ನ್ಯೂ ಇಯರ್, ಗಾಡ್ ಈಸ್ ಗೋಯಿಂಗ್ ಟು ಡೂ ಮೈಟಿ ಥಿಂಗ್ಸ್ ಇನ್ ಆರ್ ಚರ್ಚ್. ಈ ಹೊಸ ಸಂವತ್ಸರದಲ್ಲಿ ಇರುವಾಗ ದೇವರು ಇನ್ನೂ ಅಧಿಕವಾದ ಶ್ರೇಷ್ಠವಾದ ಕಾರ್ಯಗಳನ್ನು ಮಾಡುವ ಆತನಾಗಿದ್ದಾನೆ. ಲೆಟ್ಸ್ ಆಲ್ ಬೋ ಅವರ್ ಹೆಡ್ಸ್ ಬಿಫೋರ್ ಗಾಡ್. ಬನ್ನಿ, ನಮ್ಮ ತಲೆಗಳನ್ನು ದೇವರ ಮುಂದೆ ಬಾಗಿಸೋಣ. ಲೆಟ್ಸ್ ರಿಮೆಂಬರ್ 25 ಇಯರ್ಸ್ ಆಫ್ ವಂಡರ್ಫುಲ್ ministry God has done towards us. ಬನ್ನಿ, ನಾವೆಲ್ಲರೂ ಸೇರಿ 25 ವರ್ಷಗಳ ಕಾಲ ದೇವರು ನಮ್ಮೊಂದಿಗೆ ತಮ್ಮ ಸೇವೆಯಲ್ಲಿ ಮಾಡಿದ ಆ ಶ್ರೇಷ್ಠವಾದ ಕಾರ್ಯಗಳನ್ನು ನೆನೆಯೋಣ. Through this church ministry many have blessed. ಈ ಒಂದು ಸಭೆಯ ಈ ಒಂದು ಕರ್ತನ ಸೇವೆಯಿಂದ ಅನೇಕ ಜನರು ಆಶೀರ್ವಾದನ ಹೊಂದಿದ್ದಾರೆ. Many have turned their hearts toward Jesus. ಅನೇಕರ ಹೃದಯಗಳನ್ನು ದೇವರ ಕಡೆಗೆ ಅವರು ತಿರುಗಿಸಿದ್ದಾರೆ. Many have surrendered their lives for ministry. ಅನೇಕರು ತಮ್ಮ ಬಾಳನ್ನೇ ದೇವರಿಗಾಗಿ ಶರಣಾಗತರಾಗಿ ಮಾಡಿದ್ದಾರೆ. God has done wonderful things. ದೇವರು ಸುಂದರವಾದ ಕಾರ್ಯಗಳನ್ನು ಮಾಡಿದ್ದಾನೆ. Let's remember that and lift our hands to God and say to God. ಬನ್ನಿ, ನಾವೆಲ್ಲರೂ ಅದನ್ನು ನೆನೆದವರಾಗಿ ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸೋಣ. From my bottom of the heart, we as a church, as an individual, I just want to thank you, Jesus. ಹೌದು ಸ್ವಾಮಿ, ನಮ್ಮ ಹೃದಯದಂತರಾಳದಿಂದ ಸಭಿಕನಾಗಿ ಕರ್ತನೆ ರಾಜಸ್ವಾಮಿ ನಿಮ್ಮನ್ನ ನಾವು ಕರ್ತನ ಸ್ತೋತ್ರ ಮಾಡ್ತೇವೆಂಬುದಾಗಿ ಹೇಳೋಣ. ಕೃತಜ್ಞತೆಯಿಂದ ಸ್ತುತಿ ಹಾಡುವೆ ಎಲ್ಲರೂ ಕೈ ಎತ್ತಿ ದೇವರನ್ನು ನೋಡಿದವರ ಕೃತಜ್ಞತೆಯಿಂದ ಸ್ತುತಿ ಹಾಡುವೆ ನನ್ನೇಸು ದೇವಾ ಉಪಕಾರ ನಿನ್ನಯ ಅತಿಶಯ ಕೋಟಿ ಕೋಟಿ ವಂದ ಸತ್ಯದೇವರು ಜೀವ ಸ್ವರೂಪರು ನಂಬುವೆ ನಿನ್ನ ನಿತ್ಯವು ಸತ್ಯದೇವರು ಜೀವ ಸ್ವರೂಪರು ನಂಬುವೆ ನಿನ್ನ ನಿತ್ಯವು
ಅನುಗ್ರಹಿಸು ಜೀವ ಇಂದ ಸ್ತುತಿಯಾಡುವೆ ನನ್ನೇಸು ದೇವಾ ಉಪಕಾರ ನಿನ್ನಯ ಅಧೀಶಯ ಕೋಟಿ ಕೋಟಿ ವಂದನೆಯು ಇಂದ ಸ್ತುತಿಯಾಡುವೆ ನನ್ನೇಸು ದೇವಾ ಉಪಗಾರ ನಿನ್ನಯ ಅಧೀಶಯ ಕೋಟಿ ಕೋಟಿ ವಂದನೆಯು ವಂದನೆಯು ಎಲ್ಲರೂ ಕೈ ಎತ್ತಿ ಕೋಟಿ ಕೋಟಿ ವಂದನೆಯು ದೇರ್ ಇಸ್ ನೋ ವರ್ಡ್ಸ್ ದಟ್ ವಿ ಕ್ಯಾನ್ ಶೇರ್ ಬಿಫೋರ್ ಗಾಡ್ ನಮ್ಮಲ್ಲಿರುವ ಮಾತುಗಳು ಆತನ ಮುಂದೆ ಹೇಳಿಕೊಳ್ಳೋಕ್ಕೆ ಸಾಲದಾಗಿವೆ ಹೀ ಇಸ್ ದ ಒನ್ ಹೂ ಸ್ಟಾರ್ಟೆಡ್ ದಿಸ್ ವಂಡರ್ಫುಲ್ ಮಿನಿಸ್ಟ್ರಿ ಆತನೇ ತಾನೇ ಈ ಸುಂದರವಾದ ಸೇವೆಯನ್ನು ಪ್ರಾರಂಭಿಸಿದ್ದನು He joined us together as a community, as a family. ಒಂದು ಸಮುದಾಯವಾಗಿ ಕುಟುಂಬವಾಗಿ ನಮ್ಮನ್ನ ಸೇರಿಸಿದ ಆತನು ಆತನೇ ಆಗಿದ್ದಾನೆ What a wonderful God he is. ಆತನು ಎಂತ ಸುಂದರವಾದ ಶ್ರೇಷ್ಠವಾದ ದೇವರಲ್ಲವಾ Let all lift hands to heaven and say to God, God, I just want to thank you. ನಾವೆಲ್ಲರೂ ನಮ್ಮ ಕರಗಳನ್ನು ಪರಲೋಕದಲ್ಲಿ ಚಾಚಿ ದೇವರೇ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಎಂಬುದಾಗಿ ಹೇಳೋಣ. Thank you for the church you have given to me. ನೀನು ನಮಗೆ ನೀಡಿದ ಸಭೆಗಾಗಿ ಸ್ತೋತ್ರ ಎಂಬುದಾಗಿ ಹೇಳೋಣ. Thanks for giving us wonderful pastor. ನೀವು ಕರ್ತನ ನಮಗೆ ನೀಡಿದ ಸುಂದರವಾದ ಕರ್ತನ ರಾಜಸ್ವಾಮಿ ಸಭಾಪಾಲಕರಿಗಾಗಿ ಸ್ತೋತ್ರ. Thanks for giving me wonderful brothers and sisters. ನಮ್ಮೊಂದಿಗಿರುವ ಅನೇಕ ಸಹೋದರ ಸಹೋದರನ ನೀವು ಕೊಟ್ಟದ್ದಕ್ಕಾಗಿ ಸ್ತೋತ್ರಪ್ಪ. Thanks for being faithful with us, O God. ಹೌದು ಸ್ವಾಮಿ, ನಮ್ಮೊಂದಿಗೆ ನೀನು ನಂಬಿಗಸ್ತನಾಗಿ ಇದ್ದದಕ್ಕಾಗಿ ನನಗೆ ಸ್ತೋತ್ರ ಸ್ವಾಮಿ. ವಂದನಂ ಯೇಸಯ್ಯ ನೀಗೆ ವಂದನಂ ಯೇಸಯ್ಯ ನೀಗೆ ವಂದನಂ ಯೇಸಯ್ಯ ನೀಗೆ ವಂದನಂ ಯೇಸಯ್ಯ ನಾ ಪ್ರತಿಯಾಸರಮು ತೀರ್ಚುವಾಡುವು ನೀವೇ ಯೇಸಯ್ಯ ನಾ ಪ್ರತಿಯಾಶ ನಿರವೇರ್ಚುವಾಡುವು ನೀವೇ ಯೇಸಯ್ಯ ಊಹಿಂಚಲೇನಿ ಆಶ್ಚರ್ಯ ಕಾರ್ಯ ಮೂಲತು ಕೊಡುವಲೇಕ ನನ್ನ ಕಾಚುಚುಂಟಿ ಊಹಿಂಚಲೇನಿ ಆಶ್ಚರ್ಯ ಕಾರ್ಯ ಮುಳತು ಏಗೊಳುವಲೇಕ ನನ್ನ ಕಾಚುಚುಂಟಿವಿ ಕಷ್ಟಾಲನ್ನಿ ವಚ್ಚಿನ ಕರುವಳೆನ್ನಿ ಕಲಿಗಿನ ನೀಚೇತಿ ನೀಡಯಪುಡು ನನ್ನು ದಾಟಿ ಹೋದು ವಂದನಂ ಯೇಸಯ್ಯ ನೀಗೆ ವಂದನಂ
నా ప్రతి ఆశ నిరవేర్చువాడవు నీవే యేసయ్యా. ఎల్లరూ కై ఎత్తి వందనం. యేసయ్యా నీకే వందనం. నన్న బలవే ఆరాధనే నమ్మ కోటయ ఆరాధనే నమ్మ బలవే ఆరాధనే నమ్మ కోటయ ఆరాధనే నీకే వందనం. యేసయ్యా నీకే వందనం. యేసయ్యా. Yes, Lord. Yes, Jesus. We thank you for everything, Jesus. ఎలావుదుకాగి ನಮಗೆ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಥ್ಯಾಂಕ್ಸ್ ಫಾರ್ ಹೆಲ್ಪಿಂಗ್ ಇಸ್ ಟು ಸೆಲೆಬ್ರೇಟ್ 25th ಇಯರ್. ನಾವು ಈ ರೀತಿ ಆಚರಿಸುವುದಕ್ಕೆ ನಮಗೆ ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಥ್ಯಾಂಕ್ ಯು ಫಾರ್ ಆಲ್ ದ ಬ್ಲೆಸ್ಸಿಂಗ್ ಶವರ್ಸ್ ಅಪಾನ್ ಆರ್ ಚರ್ಚ್ ಓ ಗಾಡ್. ನಮ್ಮ ಸಭೆಯ ಮೇಲೆ, ಸಭಿಕರ ಮೇಲೆ, ಪ್ರತಿ ಕುಟುಂಬದ ಮೇಲೆ ನೀನು ಸುರಿಸಿದ ಆಶೀರ್ವಾದಗಳಿಗಾಗಿ ಸ್ತೋತ್ರ ಅಯ್ಯ. ವಿ ಥ್ಯಾಂಕ್ ಯು ಜೀಸಸ್. ನಿನ್ನ ಮನೆಯ ನಾವು ವಂದಿಸ್ತೇವೆ ಸ್ವಾಮಿ. ವಿ ಗಿವ್ ಎವ್ರಿಥಿಂಗ್ ಟು ಯು. ಎಲ್ಲವನ್ನ ನಿಮಗೆ ನೀಡುತ್ತೇವೆ ರಾಜ. We give all the honor and gratitude to you. ನಮ್ಮ ಎಲ್ಲಾ ರೀತಿಯಾದ ಗೌರವವನ್ನ, ನಮ್ಮ ಎಲ್ಲಾ ರೀತಿಯಾದ ಕೃತಜ್ಞತೆ ನಿಮಗೆ ನೀಡುತ್ತೇವೆ ಸ್ವಾಮಿ. In Jesus name we pray. ಯೇಸುವಿನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ ತಂದೆ. Amen. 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 ಇಷ್ಟುವರೆಗೂ ನಾವು ದೇವರನ್ನು ಹಾಡಿ ಆತನ ನಾಮವನ್ನು ಮಹಿಮೆ ಪಡಿಸಿದ್ದೇವೆ. ದೇವರಿಗೆ ನಾವು ಸ್ತೋತ್ರ ಸಲ್ಲಿಸಬೇಕು, ಯಾಕಂದರೆ ಆತ ನಮ್ಮ ಸಭೆಯನ್ನು ಅದ್ಭುತವಾಗಿ ನಡೆಸಿದ್ದಾನೆ. ಆತನಿಗೆ ಕೋಟ್ಯಾನು ಕೋಟಿ ಸ್ತೋತ್ರ ವಂದನೆಗಳು. ಡ್ಯಾನಿಯಲ್ ಪಾಸ್ಟು ಮತ್ತು ಅವ್ರ ತಂಡದಕ್ಕೆ ಬಹಳ ವಂದನೆ ಸಲ್ಲಿಸುವಂತನಾಗಿದ್ದೇನೆ. ಬನ್ನಿ, ಈ ಸಮಯದಲ್ಲಿ ವಿಡಿಯೋ ಪ್ರೆಸೆಂಟೇಷನ್ ಇದೆ. ದೇವರು ಹೇಗೆ ನಮ್ಮ ಸಭೆಯನ್ನು ಅದ್ಭುತವಾಗಿ ನಡೆಸಿದ್ದಾನೆ ಎಂಬುದಾಗಿ ಈ ಒಂದು ವಿಡಿಯೋ ಪ್ರೆಸೆಂಟೇಷನ್ ನಾವೆಲ್ಲರೂ ಸಹ ವೀಕ್ಷಿಸೋಣ. ಬನ್ನಿ ವೀಕ್ಷಿಸೋಣ. ದೇವರು ನಮ್ಮ
ನಂಬಿಗಸ್ತನು ಕರುಣೆಯುಳ್ಳವನು. 1996 ಜೂನ್ 23 ತಾರೀಕು ಪ್ರಾರಂಭಗೊಂಡ ಜೀವರಕ್ಷಕ ಪ್ರಾರ್ಥನಾಲಯ ಸಭೆ ಇದುವರೆಗೂ ಅತ್ಯುತ್ತಮ ಸೇವೆ ಸಲ್ಲಿಸಲು ಸಹಾಯಿಸಿದ ದೇವರು ನಂಬಿಗಸ್ತನೇ ಹೌದು. ಆತನ ನಾಮಕ್ಕೆ ಮಹಿಮೆಯಾಗಲಿ. ಒಂದು ಮಧ್ಯಾಹ್ನ ರೆವರೆಂಡ್ ಸದಾಕ್ಷರಯ್ಯನವರು ನನ್ನ ಹತ್ರ ಮಾತಾಡ್ತಾ ಇರುವಾಗ ಅವ್ರು ಹೇಳಿದ್ರು, ಈ ಸುತ್ತಮುತ್ತಿನ ಗ್ರಾಮಗಳಲ್ಲಿ ಸಭೆಗಳಿಲ್ಲ, ನೀವು ಪ್ರತಿನಿತ್ಯ ಸೇವೆಯನ್ನು ಮಾಡ್ತಾ ಇದ್ದೀರಾ, ಏಕೆ ನೀವು ಸಭೆಯನ್ನು ಪ್ರಾರಂಭಿಸಬಾರ್ದು? ಆಗ ನಾನು ಬಹಳ ಯವನಸ್ಥ, ನನಗೆ ಸಭೆ ಸೇವೆ ಇದೆಲ್ಲ ಏನೂ ಗೊತ್ತಿರಲಿಲ್ಲ, ಇದು ನನ್ನ ಶಕ್ತಿಯನ್ನು ಮೀರಿದಂಥದ್ದಾಗಿತ್ತು. ಹೀಗೆ ಒಂದು ಆಲೋಚನೆ ಅವರು ಕೊಟ್ಟರು, ಪ್ರಾರ್ಥನೆ ಮಾಡು ಎಂಬುದಾಗಿ ಹೇಳಿದರು. ಅದಕ್ಕಾಗಿ ಪ್ರಾರ್ಥಿಸುತ್ತಿರುವಾಗ ನನ್ನಿಲ್ಲೂ ನನ್ನ ಮೇಲಿರುವಂಥ ಹಿರಿಯ ಸಭಾಪಾಲಕರೆಲ್ಲರೂ ಕೂಡಿ ಪ್ರೋತ್ಸಾಹಿಸಿ ದೇವರ ಸೇವೆಗೆ ನನ್ನನ್ನು ಕಳಿಸಿದರು. ಸಣ್ಣ ಮಂದೆಯಾಗಿ ಪ್ರಾರಂಭಗೊಂಡ ನಾವು ಅನೇಕ ಏರಿಳಿತಗಳನ್ನು ಹಳ್ಳ ದಿನಗಳನ್ನು ಅನುಭವಿಸುವುದಾಗಲು ನಮ್ಮ ಸಂಸ್ಥಾಪಕರಾದ ಪಾಸ ಸುರೇಶ್ ದಾಸರವರ ನಾಯಕತ್ವದಲ್ಲಿ 120 ಕುಟುಂಬಗಳಾಗಿ ಕರ್ತನಲ್ಲಿ ಬೆಳೆಯುತ್ತಾ ಇದ್ದೇವೆ. ದೇವರ ಬಲ, ಹಿರಿಯ ನಾಯಕರ ಸಲಹೆಗಳು ಮತ್ತು ಎಲ್ಲ ಸದಸ್ಯರ ಪ್ರೋತ್ಸಾಹ ಎಲ್ಲ ಕ್ಷೇತ್ರದಲ್ಲಿ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲು ನೆರವಾಗಿದೆ. ಸಭೆಯ ಎಲ್ಲ ಸೇವಾ ಕಾರ್ಯಕ್ರಮಗಳು 3 ಮುಖ್ಯ ಮಾರ್ಗಸೂಚಿಗಳಿಂದ ನಡೆಸಲ್ಪಡುತ್ತವೆ. 1, ಪ್ರತಿ ಕಾರ್ಯಕ್ರಮ ದೇವರನ್ನು ಮಹಿಮೆಪಡಿಸಬೇಕು. 2, ಪ್ರತಿ ಕಾರ್ಯಕ್ರಮ ವಿಶ್ವಾಸಿಗಳನ್ನು ಕ್ರಿಸ್ತನ ಸ್ವರೂಪಕ್ಕೆ ನಡೆಸಬೇಕು. 3, ಪ್ರತಿ ಕಾರ್ಯಕ್ರಮ ಆತ್ಮಗಳನ್ನು ಆದಾಯ ಮಾಡಬೇಕು, ಶಿಷ್ಯತ್ವವನ್ನು ಕಲಿಸಿ ಸೇವೆಗೆ ಸನ್ನದ್ಧರನಾಗಿಸುವುದು. ಸಭೆಯ ದರ್ಶನವೇನೆಂದರೆ ನೊಂದ ಬಾಧೆಗಳಲ್ಲಿ ಕಣ್ಣೀರಲಿರುವಂಥ ಜನರನ್ನು ಯೇಸು ಸ್ವಾಮಿಯ ಬಳಿಗೆ ನಡೆಸುವಂಥದ್ದು. ಏಕೆಂದರೆ ಜನರಿಗೆ ನಿಜವಾದ ಬಿಡುಗಡೆ, ನಿಜವಾದ ಸ್ವಸ್ಥತೆ, ನಿಜವಾದ ರಕ್ಷಣೆ ಕೊಡುವಂಥದ್ದು ಯೇಸು ಸ್ವಾಮಿ ಮಾತ್ರವೇ. ಹಾಗಾಗಿ ಸಭೆಯೇ ಎಲ್ಲ ಅಲ್ಲ, ಸಭೆ ಸೇವೆಯ ಮೂಲಕ, ಸೇವಕರುಗಳ ಮೂಲಕ ನಾವುಗಳು ಜನರನ್ನು ಕರ್ತನ ಬಳಿಗೆ ನಡೆಸುವಂಥದ್ದು ಒಂದು ಉದ್ದೇಶ. ಎರಡನೇದಾಗಿ ಅವರಿಗೆ ದೇವರ ವಾಕ್ಯೋಪದೇಶವನ್ನು ಕಲಿಸಿ, ಉತ್ತಮವಾದ ಆರಾಧನೆಯಲ್ಲಿ ಅವರು ನಡೆಸಿ, ಶಿಷ್ಯತ್ವವನ್ನು ಕಲಿಸಿ ಅವರೂ ಕರ್ತನ ಸೇವೆ ಮಾಡುವಂತೆ ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದೇ ಸಭೆಯ ಒಂದು ಉದ್ದೇಶ ಆಗಿದೆ. ಮತ್ತು ನಮ್ಮ ಸಭೆಯ ಉದ್ದೇಶವೇನೆಂದರೆ ನಾವುಗಳು ಕ್ರಿಸ್ತನನ್ನು ಅರಿಯದವರು ಯಾರಿದ್ದಾರೋ ಅವರಿಗೆ ಕರ್ತನ ಪ್ರೀತಿಯನ್ನು ತೋರಿಸಬೇಕು. ನಮ್ಮ ನಡೆಯಲ್ಲಿ, ನುಡಿಯಲ್ಲಿ, ಹಾವಭಾವದಲ್ಲಿ ನಾವು ಕ್ರಿಸ್ತನ ಪ್ರೀತಿಯನ್ನು ತೋರಿಸಿ ನಿಜವಾದ ಯೇಸು ಸ್ವಾಮಿಯ ಆ ಪ್ರೀತಿ ಎಂಥದ್ದೆಂಬುದಾಗಿ ಅವರೂ ಅನುಭವಿಸುವ ಹಾಗೆ ಮಾಡುವಂಥದ್ದೇ ನಮ್ಮ ಒಂದು ಸಭೆಯ ಉದ್ದೇಶ. 25ನೇ ವರ್ಷದ ಸಭೆ ವಾರ್ಷಿಕೋತ್ಸವವನ್ನು ಇವತ್ತು ಆಚರಣೆ ಮಾಡಿಕೊಳ್ಳುತ್ತಾ ಇರುವಂತಹ ಜೀವರಕ್ಷಕ ಪ್ರಾರ್ಥನಾ ಮಂದಿರ ಸಭೆಗೆ ನನ್ನ ಶುಭಾಶಯಗಳು. ನಮ್ಮ ಜೀವರಕ್ಷಕ ಚರ್ಚಿನ ವಾರ್ಷಿಕೋತ್ಸವಕ್ಕೆ ನಮ್ಮ ಶುಭಾಶಯಗಳು. ಸಭೆ ಅದು ದೇವರ ಯೋಜನೆಯೇ ಆಗಿದೆ. ಯೇಸು ಸ್ವಾಮಿ ತಾನೇ ನಾನು ನನ್ನ ಸಭೆಯನ್ನು ಕಟ್ಟುವೆನು ಎಂಬುದಾಗಿ ಅವರು ಹೇಳಿದ್ದಾರೆ. ಈ ಜೀವರಕ್ಷಕ ಪ್ರಾರ್ಥನಾ ಸಭೆ ಅದು ನಿಜವಾಗಲೂ ದೇವರ ಒಂದು ಯೋಜನೆಯೇ ಆಗಿದೆ. 25 ವರ್ಷಗಳ ಹಿಂದೆ ಒಂದು ಚಿಕ್ಕ ಮನೆಯಲ್ಲಿ ಒಂದು ಕುಟುಂಬದೊಂದಿಗೆ ಪ್ರಾರಂಭವಾದಂತಹ ಈ ಸಭೆ ಇವತ್ತು ಈ ಮಹತ್ತರವಾದ ರೀತಿಯಲ್ಲಿ ಬೆಳೆದಿರುವುದನ್ನು ನೋಡುವಾಗ ನಿಜವಾಗಲೂ ಇದು ದೇವರ ಯೋಜನೆಯೇ ಆಗಿದೆ ಎಂಬುದಾಗಿ ನಾವು ಹೇಳುವುದಕ್ಕೆ ಸಾಧ್ಯವಾಗುತ್ತದೆ. ನಮಗಾಗಿ ಪ್ರಾರ್ಥಿಸಿ ಸಹಾಯ ಮಾಡುವ ನಿಮ್ಮೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು. ವಿಡಿಯೋದಿಂದ ನಾವು ನೋಡಿದ್ದೇವೆ ದೇವರು ಹೇಗೆ ನಮ್ಮ ಸಭೆಯನ್ನು ಹಂತಂತವಾಗಿ ಯಾವ ರೀತಿಯಾಗಿ ಆಶೀರ್ವಾದಿಸಿದ್ದಾನೆ ಎಂಬುದಾಗಿ ನಾವು ನೋಡಿದ್ದೇವೆ. ಈ ವಿಡಿಯೋ ಸಹ ಮಾಡಿದಂಥ ಎಲ್ಲ ತಂಡದವರಿಗೆ ನಾನು ಅವರಿಗೆ ಕೃತಜ್ಞತೆಯನ್ನು ವಂದನೆಯನ್ನು ಸಲ್ಲಿಸುವಂತನಾಗಿದ್ದೇನೆ. ಬನ್ನಿ ಈ ಸಮಯದಲ್ಲಿ ನಾವು
ಕೃತಜ್ಞತೆ ಪ್ರಾರ್ಥನೆ ಮಾಡೋಣ. ಥ್ಯಾಂಕ್ಸ್ ಗಿವಿಂಗ್ ಪ್ರೇಯರ್, ಡೆಡಿಕೇಶನ್ ಪ್ರೇಯರ್, ನಮ್ಮ ಸಭೆಗೆ ದೇವರು ಹೇಗೆ ಅದ್ಭುತ ಕಾರ್ಯಗಳು ಮಾಡಿದ್ದಾನೆ ಎಂಬುದಾಗಿ ಇವೆಲ್ಲ ನೆನೆಸ್ಕೊಂಡು ನಾವು ಪ್ರಾರ್ಥನೆ ಮಾಡೋಣ. ನಮ್ಮ ಮಧ್ಯದಲ್ಲಿರುವ ಪಾಸ್ಟರ್ ಪಾಲ್ ಜಾನ್, ಪ್ರಿನ್ಸಿಪಲ್ ಆಫ್ ಬೆಥೆಸ್ಡಾ ಬಿಬ್ಲಿಕಲ್ ಸೆಮಿನರಿ ಆ್ಯಂಡ್ ಆಲ್ಸೋ ಈಸ್ ಅವರ್ ಚರ್ಚ್ ಮೆಂಬರ್, ನಮ್ಮ ಸಭೆಯ ಸಹ ಸದಸ್ಯರಾಗಿದ್ದಾರೆ, ಅವರು ಮುಂದೆ ಬಂದು ಈ ಪ್ರಾರ್ಥನೆಯನ್ನು ಮಾಡ್ತಾರೆ, ಡೆಡಿಕೇಶನ್ ಪ್ರೇಯರ್. ಪ್ರಾರ್ಥನೆ ಚೇಸುಕುಂದಾಂ. అందరు కళ్ళు ముసుకున్నట్లయితే ప్రార్థన చేసుకుందాం. సర్వశక్తి మీకు కృపగల దేవ, నీకు వందనములు స్తురుచ్చరిస్తున్నా. మీరు ఇచ్చిన సమయాన్ని బట్టి, తరుణాన్ని బట్టి మీకు వందనాలు స్తురుచ్చరిస్తున్నాం స్వామి. గొప్ప దేవుడా, ఆచకరుడా, ఆలోచనకర్త, నీచుండవు తండ్రి, సమాధానానికి అధిపతి అయిన దేవ, నీ నామములు కూడి ఈ రీతిగా తండ్రి కలుసుకోటకు, తండ్రి ఈ రీతిగా ప్రార్థన చేయటకు మాకు ఇచ్చిన కృపను బట్టి మీకు వందనాలు స్తురుచ్చరిస్తున్నాము స్వామి. దేవ, 25 సంవత్సరాలు తండ్రి మా సంఘంతో దేవ మీరు మాతో ఉండి నడిపించిన విధానం బట్టి మీకు స్తురుచ్చరిస్తున్నాం దేవ. నీకే మహిమ ఘనత ప్రభావములు చెల్లిస్తూ ఉన్నాం. నీకన్నా గొప్ప దేవుడు ఎవరున్నారు స్వామి? మీకే మహిమ ఘనత ప్రభావాలను చెల్లిస్తున్నాం స్వామి. దేవ, ఈ 25 సంవత్సరంలో తండ్రి మీరు మాతో ఉండి నడిపించిన విధానం బట్టి మీకు స్తురుచ్చరిస్తున్నాం దేవ. ఆత్మల రక్షణలో మీరు తోడుగుండి నడిపించిన దాన్ని బట్టి మీకు వందనాలు స్తురుచ్చరిస్తున్నాం. మీ దాసును నిలబెట్టుకునే తండ్రి, ఈ యొక్క సేవను తండ్రి నడిపిస్తున్న విధానాన్ని బట్టి మీకు వందనాలు స్తురుచ్చరిస్తున్నాము దేవ. మీకే వందనాలు. నాయకత్వ విలువను దేవ, నాయకులను నిలబెడుతుందాన్ని బట్టి మీకు వందనాలు. ఈ సంఘం ద్వారా ఎంతో మందిని దీవెనకరంగా చేసిన దేవ, నీకు వందనాలు. ఈ సంఘం ద్వారా తండ్రి ఎందరో తండ్రి సేవకులు తరిపిదు చేసిన దాన్ని బట్టి నీకు వందనాలు స్తురుచ్చరిస్తున్నాం దేవ. ఈ సంఘాన్ని స్థాపించిన దాన్ని బట్టి మీకు వందనాలు స్తురుచ్చరిస్తున్నాం స్వామి దేవ. ఈ సంఘం ద్వారా దేవ ఈ చుట్టుపక్కల ఉన్న ప్రాంతాలకు దీవెనకరంగా చేసిన దాన్ని బట్టి మీకు వందనాలు స్తురుచ్చరిస్తున్నాం తండ్రి. మీకే మహిమ ఘనత ప్రభావములు చెల్లిస్తున్నాం స్వామి. ఈ పరిచర్య ద్వారా దేవ, ఈ యొక్క సంఘం ద్వారా తండ్రి మీ నామానికి మహిమ ఘనత ప్రభావములు చెల్లిస్తున్నాం స్వామి. మాకు కాదు యెహోవా, మాకు కాదు, స్తుతి మహిమ ఘనత ప్రభావములు నీకని సమర్పిస్తున్నాం స్వామి. నీకే వందనములు స్తురుచ్చరిస్తున్నాం దేవా. ఇక ముందు జరగబోయే దినాల్లో కూడా మీరు తోడుగా నడిపించమని అడుగుతున్నాం దేవా. ఆత్మల రక్షణ భారంగా తండ్రి, ఆత్మలు సంపాదించిన ధ్యేయంగా తండ్రి, ఆత్మలు ప్రోత్సహించే రీతిగా తండ్రి ఈ సంఘమును దీవించి ఆస్వాదించబడే సహాయం దయచేయమని అడుగుతున్నాం దేవా. మీకే మహిమ ఘనత ప్రభావం చెల్లిస్తున్నాం తండ్రి దేవ. మీ కుమారుని పాస్టర్ గారిని బట్టి మీకు వందనాలు స్తురుచ్చరిస్తున్నాం. మీతో ఇక్కడికి తనకి ఇచ్చిన దర్శనాన్ని బట్టి మీకు వందనాలు స్తురుచ్చరిస్తున్నాం దేవా. ఆ దర్శనం ప్రకారంగా తండ్రి ఈ సంఘమును తండ్రి, ఈ సంఘాన్ని దేవ ఇంకా నూరంతరగా దీవించబడ్డ సహాయం దయచేయమని అడుగుతున్నావు దేవ. ఇంకా 1,000 మందిని రక్షించబడే రీతిగా, 1,000 ఆత్మలు రక్షించబడే రీతిగా తండ్రి మీ సేవకుని తండ్రి ఆత్మతో నింపమని అడుగుతున్నావు దేవ. ఆత్మశక్తి, ఆత్మ బలము మీ కుమారుని మీద నుంచి దిగువచ్చిన సహాయం దయచేయమని అడుగుతున్నావు స్వామి. దేవ విశ్వాసంలో తండ్రి దేవ మీరు ఆత్మవర్షము కుమ్మరించమని అడుగుతున్నావు దేవ. ఆత్మీయమైన ప్రభావం, ఆత్మీయమైన ఆలోచన ప్రతి వారి యొక్క విశ్వాసంలో ఉంచడం సహాయం దయచేయమని అడుగుతున్నాం దేవ. ప్రతి ఒక్కరు దేవ ఆత్మ సంపాదించిన ధ్యేయంగా తండ్రి సేవ దేవ ముందుకెళ్ళడకు సహాయం దయచేయమని అడుగుతున్నాం దేవ. మీరు తోడుగా నడిపించండి. ఇక రాబోయే దినాల్లో కూడా నూతనమైన ఒడబడి, నూతనమైన తలంపులు, నూతనమైన ఆలోచన, నూతనమైన కార్యాలు తండ్రి ఈ సంఘంలో నుంచి జరిగించబడ్డ సహాయం దయచేయమని అడుగుతున్నాం. మీకే మహిమ ఘనత ప్రభావం చెల్లిస్తున్నాం స్వామి దేవ. నాయకులను దీవించమని అడుగుతున్నావా, సంఘ పెద్దలను దీవించమని అడుగుతున్నాం, సంఘ విశ్వాసం దీపించమని అడుగుతున్నాం దేవ. వాయిద్యాలు వాయించే వాళ్ళని దీవించమని అడుగుతున్నాం దేవ. వర్షిప్ లీడర్ను దీపించమని అడుగుతున్నాం దేవ. ప్రతి వారిని తండ్రి మీరే దీవెనకరంగా ఉంచి నడిపించబడ సహాయం దయచేయమని అడుగుతున్నాం దేవ. మీ నామానికి మహిమ ఘనత ప్రభావం చెల్లిస్తున్నాం దేవ. ఈ సంఘము ద్వారా తండ్రి రాబోయే దినాల్లో తండ్రి దేవ ప్రార్థన చేసే యోధులను, దేవ మిషనరీలను, సేవకులను లేవనెత్తబడ సహాయం దయచేయమని అడుగుతున్నాం. అట్టి ఆత్మీయమైన తలంపులు, ఆత్మీయమైన ఆలోచన, ఆత్మీయమైన భారము మీ కుమారునికిచ్చి నడిపించబడే సహాయం దయచేయమని అడుగుతున్నాం దేవ. ఇంతకాలము తండ్రి మీరు జరిగించిన కార్యలు బట్టి మీకు వందనాలు స్తురుచ్చరిస్తున్నాం. ఇంతవరకు తండ్రి మీ రెక్కల నీళ్ళ మమ్మల్ని కాచి భద్రపరిచి ప్రతి విశ్వాసాన్ని కూడా భద్రపరిచిన విధానం బట్టి మీకు వందనాలు స్తురుచ్చరిస్తున్నాం దేవ. మీరే తోడుగా నడిపించండి. ఇక రాబోయే దినాల్లో కూడా
ఈ సంఘంలో నూతనమైన ఆత్మలతో దేవ, ఆత్మీయమైన ఆలోచనలతో, ఆత్మీయమైన తలంపులతో ప్రతి వారు నింపబడుటకు సహాయం దయచేయమని అడుగుతున్నాం. మీకే మహిమ ఘనత ప్రభావం చెల్లిస్తూ ఈ చిన్న ప్రార్థన మీ చేతికి సమర్పిస్తున్నాము తండ్రి. యేసుక్రీస్తు ప్రభువు నామములో వేడుకొనుచున్నాము తండ్రి. ఆమేన్, ఆమేన్. థ్యాంక్ యూ పాస్టర్ పాల్ జాన్ ప్రార్థన మాడిదకాగి. ಮುಂದಿನ ಸಮಯವನ್ನು ನಮ್ಮ ಸಭಾಪಾಲಕರಿಗೆ ಒಪ್ಪಿಸುವಂತನಾಗಿದ್ದಾನೆ. ಅವರು ಬಂದು ಕೆಲವು ಮಾತುಗಳನ್ನು ಮಾತನಾಡಿ ಮತ್ತೆ ಪ್ರಾರ್ಥನೆ ಮಾಡುತ್ತಾರೆ. ಮುಂದಿನ ಸಮಯವನ್ನು ಸಭಾಪಾಲಕರು ಒಪ್ಪಿಸುತ್ತೇನೆ. ಅಲ್ಪನೂ ಅಯೋಗ್ಯನೂ ಗಣನಿಗೆ ಬಾರದಂತಹ ನನ್ನನ್ನು ಕರೆದು ತನ್ನ ಮಹಾಸೇವೆಯಲ್ಲಿ ನೇಮಿಸಿದ ಕರ್ತನಿಗೆ ಕ್ಷೀರವಾಗಿ ನಾನು ವಂದಿಸುತ್ತೇನೆ. ಈ 25 ವರ್ಷಗಳ ಅವಧಿಯಲ್ಲಿ ಸೇವೆ ವಿಷಯದಲ್ಲಿ, ಸಭೆ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ ಅನೇಕ ಅಲ್ಲ ದಿನಗಳಲ್ಲಿ ಕರ್ತನು ಇದ್ದು ಬಿದ್ದಾಗ ಕರ ಹಿಡಿದು ಆತನು ನಡೆಸಿದ್ದಾನೆ. ಆತನ ನಾಮಕ್ಕೆ ಮಹಿಮೆಯೂ ಘನತೆಯೂ ಉಂಟಾಗಲಿ. ಹಾಗೆಯೇ ಸೇವೆಯಲ್ಲಿ ನನ್ನನ್ನು ಗುರುತಿಸಿ, ತಲಾಂತನ ಗುರುತಿಸಿ ಪ್ರೋತ್ಸಾಹಿಸಿದಂಥ ಎಲ್ಲ ಸೇವಕರನ್ನು ಸಹ ನಾನು ವಂದಿಸುವಂಥವನಾಗಿದ್ದೇನೆ. ಡಾಕ್ಟರ್ ಸಿ ಮೋಸಸ್ ಅಯ್ಯನ ಅವರಾಗಿರ್ಬೋದು, ಪಾಸ್ಟರ್ ಥಾಮಸ್ ಮೋಸಸ್ ಅಯ್ಯನ ಅವರಾಗಿರ್ಬೋದು, ಹಾಗೆ ಪಾಸ್ಟರ್ ಸರಾಕ್ಷರಯ್ಯನ ಅವರು, ಪಾಸ್ಟರ್ ಅಹಮ್ಮದ್ ನಜೀಮ್ ಅವರು, ಇನ್ನೂ ಹಲವಾರು ಜನರು, ಪಾಸ್ಟರ್ ಸುಂದರ್ ರಾಜ್ ಅಯ್ಯನ ಅವರು, ಹೀಗೆ ಬಹಳ ಜನ ನನ್ನ ಸಂಗಡ ಇದ್ದು ಸೇವೆಯಲ್ಲಿ ಅನೇಕ ವಿಷಯಗಳನ್ನು ನನಗೆ ಕಲಿಸಿಕೊಟ್ಟಿದ್ದಾರೆ, ನನ್ನನ್ನು ಪ್ರೋತ್ಸಾಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಸಹ ನಾನು ವಂದಿಸುವಂಥವನಾಗಿದ್ದೇನೆ. ಜೊತೆಗೆ ಈ ಪ್ರಯಾಣದಲ್ಲಿ ನನ್ನ ಸಂಗಡ ನಿಂತಿರುವ ನನ್ನ ಕುಟುಂಬ, ಸಭಿಕರು, ಎಲ್ಲ ಸಭಾಪಾಲಕರುಗಳು, ಎಲ್ಲ ಪದಾಧಿಕಾರಿಗಳು, ಎಲ್ಲ ವಿಶ್ವಾಸಿಗಳು, ನಿಮ್ಮೆಲ್ಲರನ್ನು ಸಹ ಪ್ರಭು ಯೇಸುವಿನ ನಾಮದಲ್ಲಿ ನಾನು ವಂದಿಸುತ್ತೇನೆ. ಥ್ಯಾಂಕ್ ಯು. ನೀವು ದೇವರಲ್ಲಿ ನಂಬಿಕೆ ಇಟ್ಟು ನನ್ನ ಸೇವೆಯ ವಿಷಯದಲ್ಲಿ ಬೆನ್ನು ತಟ್ಟಿ ಮುಂದೆ ನಡೆಸಿದ್ದೀರಾ. ನಿಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಬನ್ನಿ, ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಾಧ್ಯವಾಗುವವರು ಮೊನಕಾಲಾಕಿ ದೇವರಿಗೆ ತಲೆಬಾಗಿದವರಾಗಿ ಒಂದು ವಂದರ್ಪಣೆ ಪ್ರಾರ್ಥನೆಯನ್ನು ಮಾಡೋಣ, ದೇವರಿಗೆ ಥ್ಯಾಂಕ್ಸ್ ಹೇಳೋಣ. ಪ್ರಾರ್ಥಿಸೋಣ. ಬನ್ನಿ. ಕೃಪೆಯುಳ್ಳ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ನೀನು ನಂಬಿಗಸ್ತನು, ನಂಬಿಗಸ್ತನು, ನಂಬಿಗಸ್ತನೇ ಆಗಿದ್ದೀರಾ ಸ್ವಾಮಿ. ಅಲ್ಪರು ಅಯೋಗ್ಯರು ಗಣನಿಗೆ ಬಾರದಂಥ ನಮ್ಮಗಳನ್ನು ಸ್ವಾಮಿ ನೀವು ಸೇವೆಗೆ ಕರೆದಿದ್ದೀರಾ ರಾಜ. ನಮ್ಮೆಲ್ಲರನ್ನ ಸೇವೆಯಲ್ಲಿ ನಿಲ್ಲಿಸಿದ್ದೀರಾ, ಸ್ತೋತ್ರ. ಕರ್ತರೆ, ನೀವು ಕೊಟ್ಟಂತಹ ಕುಟುಂಬ, ನೀವು ಕೊಟ್ಟಂತಹ ಸಭೆಗಳು, ಸಭಾಪಾಲಕರುಗಳು, ವಿಶ್ವಾಸಿಗಳು, ಸೇವೆ, ಇವೆಲ್ಲವುಗಳಲ್ಲಿ ಸ್ವಾಮಿ ನಾವು ನಮ್ಮನ್ನು ತಗ್ಗಿಸಿಕೊಂಡು ನಿಮ್ಮನ್ನು ಮಹಿಮೆ ಪಡಿಸ್ತಾ ಇದ್ದೇವೆ. ನಾವು ಕೇವಲ ನಿನ್ನ ದಾಸರು, ಸೇವಕರು ಎಂಬುದಾಗಿ ನೆನಪು ಮಾಡಿಕೊಳ್ಳುತ್ತಾ ಇದ್ದೇವೆ ಸ್ವಾಮಿ. ನೀವು ನಮ್ಮ ಸಂಗಡ ಇದ್ದು ಮಾಡುತ್ತಿರುವ ಎಲ್ಲ ಸೇವೆಗಳಿಗಾಗಿ ವಂದನೆ ರಾಜ. ಈ ಸೇವೆಯಲ್ಲಿ ಪ್ರಾರ್ಥನೆ ಮೂಲಕ ಸಹಾಯ ಮಾಡಿದ ಎಲ್ಲರನ್ನು ಆಶೀರ್ವದಿಸು. ಆರ್ಥಿಕ ಸಹಾಯದ ಮೂಲಕವಾಗಿ ರಾಜ ಪ್ರತಿಯೊಬ್ಬರು ಅನೇಕರು ಕರ್ತರೆ ಕ್ಷಮಿಸಿದ್ದಾರೆ, ಅವರೆಲ್ಲರನ್ನ ನೀನು ಆಶೀರ್ವದಿಸು. ಜೊತೆ ನಿಂತು ಅನೇಕ ಜವಾಬ್ದಾರಿಗಳನ್ನು ಹಂಚಿಕೊಂಡು ಇದುವರೆಗೂ ಹಲವಾರು ಜನರು ಸೇವೆಗಳನ್ನು ಮಾಡುತ್ತಾ ಇದ್ದಾರೆ, ಇನ್ನು ಮುಂದೆಯೂ ಮಾಡುವವರಾಗಿದ್ದಾರೆ, ಅವರೆಲ್ಲರನ್ನ ನೀನೇ ಆಶೀರ್ವದಿಸಬೇಕು ಕರ್ತರೆ. ನಮ್ಮೆಲ್ಲರನ್ನ ನಿನ್ನ ಕೈಗೆ ಒಪ್ಪಿಸಿಕೊಡುತ್ತಾ ಇದ್ದೇವಯ್ಯ. ನೀವೇ ನಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ಮುನ್ನಡೆಸಬೇಕು. ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ರೀಚ್ ಔಟ್ ಮಿನಿಸ್ಟ್ರಿಯ ಈ ಸೇವೆಯನ್ನು, ಜೀವರಕ್ಷಕ ಪ್ರಾರ್ಥನಾ ಮಂದಿರ ಈ ಸೇವೆಯನ್ನು ನೀವು ಪ್ರತಿಷ್ಠಿಸಿ, ಆಶೀರ್ವದಿಸಿ, ಘನಪಡಿಸಿ ಮುನ್ನಡೆಸಿರಿ ಸ್ವಾಮಿ. ಕರ್ತರೆ, ನಿನ್ನ ಬರುಣದವರೆಗೂ ರಾಜ ಈ ಸೇವೆ, ಈ ಸಭೆ ಇರಬೇಕೆಂಬುದಾಗಿ ನಾವು ಬೇಡುತ್ತಾ ಇದ್ದೇವೆ ರಾಜ. ನೀವು ಅನೇಕ ಯೆಹೋಶುವರನ್ನು ಎಬ್ಬಿಸಿ, ಕಾಲೇಬರನ್ನು ಎಬ್ಬಿಸಿ ಈ ಸೇವೆಯನ್ನು ಮುಂದೆ ನಡೆಸಿಕೊಂಡು ಹೋಗುತ್ತೀರಾ ಎಂಬುದಾಗಿ ನಾವು ಬಲವಾಗಿ ನಂಬಿದ್ದೇವೆ. ಈ ಸೇವೆಯಲ್ಲಿ ನಮ್ಮನ್ನು ಸಹ ಕರ್ತರೆ ಒಂದು ಚಿಕ್ಕ ಸಾಧನಗಳನ್ನಾಗಿ ನೀವು ನೇಮಿಸೋದಕ್ಕಾಗಿ ಸ್ತೋತ್ರ. ಮುಂದೆ ನಡೆಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಸ್ತೋತ್ರ, ಘನಮಾನ, ಮಹಿಮೆ ನಿಮಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿಕೊಂಡಿದ್ದೇವೆ ತಂದೆಯೇ. ಆಮೆನ್, ಆಮೆನ್. ಥ್ಯಾಂಕ್ ಯು ಪಾಸ್ಟರ್. ನಿಮ್ಮೊಂದು ಸಾಕ್ಷಿ ಮತ್ತು ನೀವು ಮಾತನಾಡಿದ್ದಕ್ಕೆ ನಾವೆಲ್ಲರೂ ಸಹ ನಿಮ್ಮೊಂದು ಮಾತುಗಳಿಂದ ನಾವೆಲ್ಲ ಪ್ರೋತ್ಸಾಹ ಹೊಂದಿದ್ದೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಸೇವೆಯನ್ನು ಸರ ಆಶೀರ್ವದಿಸಲಿ. ಮುಂದಿನ ಸಮಯ ವಾಕ್ಯ ಕೇಳುವಂಥ ಸಮಯ. ನಮ್ಮ ಮಧ್ಯದಲ್ಲಿ ರೆವರೆಂಡ್ ಥಾಮಸ್ ಮೋಸಸ್ ಅಯ್ಯನವರಿದ್ದಾರೆ. ಅವರು ಬೆಥೆಸ್ಡಾ ಮಿನಿಸ್ಟ್ರೀಸ್ ಆಫ್ ಇಂಡಿಯಾಗೆ ಡೈರೆಕ್ಟ್ರಾಗಿ ಹಾಗೂ ಸಹ ರೀಚ್ ಔಟ್ ಮಿನಿಸ್ಟ್ರಿಗೆ ಪ್ರೆಸಿಡೆಂಟ್ ಆಗಿದ್ದಾರೆ. ಮುಂದಿನ ಸಮಯವನ್ನು ಅವರಿಗೆ ಒಪ್ಪಿಸ್ತೇನೆ. ಟ್ರಾನ್ಸ್ಲೇಟ್ ಮಾಡುವುದಕ್ಕಾಗಿ ಪಾಸ್ಟರ್ ರಮೇಶ್ ಇದ್ದಾರೆ.
ಅವರು ಜಯಕ್ರಿಸ್ತ ಪ್ರಾರ್ಥನಾ ಹೌಸ್ ಪಾಸ್ಟರ್ ಆಗಿದ್ದಾರೆ, ಅವರು ಬಂದು ಟ್ರಾನ್ಸ್ಲೇಟ್ ಮಾಡ್ತಾರೆ. ಮುಂದಿನ ಸಮಯನೂ ವಾಕ್ಯ ಕೇಳೋಣ. ಬನ್ನಿ ನಾವು ಸತ್ಯವಾದ ಹಿಡಿದುಕೊಂಡು ನಾವೆಲ್ಲ ಸಿದ್ಧರಾಗಿರೋಣ. ದೇವರು ಈ ಒಂದು 25 ವರ್ಷದಲ್ಲಿ ದೇವರು ಏನು ನಮ್ಮ ಜೊತೆಯಲ್ಲಿ ಮಾತನಾಡುತ್ತೆ, ನಮ್ಮ ಸಭೆಗೆ ಯಾವ ಒಂದು ವಾಗ್ದಾನ ಎಂಬುದಾಗಿ ನಾವು ಕೇಳುವಂತರಾಗಿನ. ಬನ್ನಿ ದೇವರ ವಾಕ್ಯವನ್ನು ಕೇಳೋಣ. ಪ್ರೈಸ್ ದ ಲಾರ್ಡ್. ಕರ್ತನಿಗೆ ಸ್ತೋತ್ರವಾಗಲಿ. ಇಟ್ಸ್ ಮೈ ಪ್ರಿವಿಲೇಜ್ ಅಂಡ್ ಜಾಯ್ ಟು ಬಿ ವಿತ್ ಯು. ನಿಮ್ಮೆಲ್ಲರ ಸಂಗಡ ಇರುವಂಥದ್ದು ನನಗೆ ಬಹಳ ಸಂತೋಷಕರವಾದದ್ದ ಸಮಯವಾಗಿದೆ. ಇಟ್ಸ್ ಎ 25th anniversary ಆಫ್ ಜೀವರಕ್ಷಕ ಚರ್ಚ್. ಜೀವರಕ್ಷಕ ಪ್ರಾರ್ಥನಾಲಯದ 25ನೇ ವಾರ್ಷಿಕೋತ್ಸವದ ಅಂಗವಾಗಿ ನಾವಿಲ್ಲಿದ್ದೇವೆ. ಐ ಆಮ್ ಸೋ ಪ್ಲೀಸ್ಡ್ ಟು ಬಿ ಹಿಯರ್ ಟು ಶೇರ್ ಗಾಡ್ಸ್ ವರ್ಡ್ ವಿತ್ ಯು ಆಲ್. ದೇವರ ವಾಕ್ಯವನ್ನು ನಿಮ್ಮೆಲ್ಲರ ಸಂಗಡಲ್ಲೂ ನಾನು ಹಂಚಿಕೊಳ್ಳುವುದಕ್ಕೆ ನಾನು ಬಹಳ ಆನಂದ ಪಡುವನಾಗಿದ್ದೇನೆ. ಕಮ್ ಆನ್, ಲೆಟ್ ಅಸ್ ಸೀ ವಾಟ್ ದ ಹೋಲಿ ಸ್ಪಿರಿಟ್ ದ ಲಾರ್ಡ್ ವಾಂಟ್ಸ್ ಟು ಟಾಕ್ ಟು ಅಸ್ ಇನ್ ದಿಸ್ ಆನಿವರ್ಸರಿ. ಬನ್ನಿರಿ, ದೇವರಾತ್ಮನು ಈ ಒಂದು ವಾರ್ಷಿಕೋತ್ಸವದ ಸಮಯದಲ್ಲಿ ನಮ್ಮೆಲ್ಲರ ಸಂಗಡ ಏನನ್ನು ಮಾತನಾಡಲು ಇಚ್ಛಿಸುತ್ತಿದ್ದಾನೆ ನೋಡೋಣ. ಲೆಟ್ ಅಸ್ ಟರ್ನ್ ಟು ಐಸಾಯಾ ಚಾಪ್ಟರ್ 60:22. ನಮ್ಮ ಸತ್ಯವೇದಗಳಲ್ಲಿ ಯಶಾಯನು ಬರೆದ ಪ್ರವಾದನೆ ಗ್ರಂಥ 60:22 ನಾವು ಓದಿಕೊಳ್ಳೋಣ ಪ್ರಿಯರೇ. ದ ವರ್ಡ್ ಸೇಸ್ ಲೈಕ್ ದಿಸ್. ದೇವರ ವಚನವು ಈ ರೀತಿಯಾಗಿ ಹೇಳ್ತದೆ. ದ ಲೀಸ್ಟ್ ಆಫ್ ಯು ವಿಲ್ ಬಿಕಮ್ ದಿ 1000, ದ ಸ್ಮಾಲೆಸ್ಟ್ ದ ಮೈಟಿ ನೇಷನ್. ಐ ಆಮ್ ದ ಲಾರ್ಡ್ ಆ್ಯಂಡ್ ಇನ್ ಇಸ್ ಟೈಮ್ ಐ ವಿಲ್ ಡೂ ದಿಸ್ ಶಿಫ್ಟ್ಲಿ. ಚಿಕ್ಕವನಿಂದ ಒಂದು ಕುಲವಾಗುವುದು, ಅಲ್ಪನಿಂದ ಬಲವಾದ ಜನಾಂಗವಾಗುವುದು ಯಹೋವನೆಂಬ ನಾನು ಕ್ಲುಪ್ತ ಕಾಲದಲ್ಲಿ ಇದನ್ನು ಬಲುಬೇಗನೆ ಉಂಟು ಮಾಡುವೆನು. ಆಸ್ ವಿ ಸೆಲೆಬ್ರೇಟ್ ದಿ 25th anniversary ಆಫ್ ದಿಸ್ ಚರ್ಚ್. ಈ ಒಂದು ಸಭೆಯ 25ನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ಮಾಡಿಕೊಳ್ಳುವಂಥ ಸಮಯದಲ್ಲಿ ವಿ ಸೀ ದ ಫೇತ್ಫುಲ್ನೆಸ್ ಆಫ್ ದ ಲಾರ್ಡ್ was been leading us all these 24 years. ಈ ಕಳೆದ 24 ವರ್ಷಗಳ ಕಾಲ ಕರ್ತನ ಈ ಸೇವೆಯನ್ನು ತಾನು ನಂಬಿಗಸ್ತಿಕೆಯಿಂದ ನಡೆಸಿದಂತಹ ಆತನ ನಂಬಿಗಸ್ತಿಕೆಯನ್ನು ಕುರಿತು ನಾವು ನೋಡಬಹುದಾಗಿದೆ. God's promises are very true. ದೇವರ ಒಂದು ಪ್ರಮಾಣಗಳು ಸತ್ಯವಾದವುಗಳೇ. God who called the servant of the Lord, he led us wonderfully all these years to build the church of the Lord. Devara sevakaragiruvanta kartana sevakaranna devaru karedu aatanu iduvaregu kuda nambigastanagi ee sabeyannu kattuvudaralli aatananna upayogisiddanalla. We see in chapter 60 of Isaiah we see the promises of the Lord. ನಾವು ಯಶಾಯನ ಬರೆದ ಪ್ರವಾದನೆ ಗ್ರಂಥದ 60ನೇ ಅಧ್ಯಾಯದಲ್ಲಿ ಅನೇಕ ವಾಗ್ದಾನಗಳನ್ನು ಕುರಿತು ನೋಡ್ತೇವೆ. ಸೊ ವಿ ಪ್ರಾಮಿಸಸ್ ಆಫ್ ಗಾಡ್ ಆರ್ ವೆರಿ ಟ್ರೂ ಇನ್ ಆರ್ ಲೈಫ್ಸ್. ಹೌದು ಪ್ರಿಯರೇ, ನಮ್ಮ ಜೀವನಗಳಲ್ಲಿ ಕರ್ತನ ವಾಗ್ದಾನಗಳು ಸತ್ಯವಾದವುಗಳೇ. ಇನ್ ಇಫ್ ಯು ಟರ್ನ್ ಟು ಅವರ್ ಬೈಬಲ್ಸ್ ವಿ ಸೀ ಅರೌಂಡ್ 800 promises ದಟ್ ಗಾಡ್ ಹ್ಯಾಸ್ given to the people of the Lord. ನಾವು ಇಡೀ ಸತ್ಯವೇದದಲ್ಲಿ ಕಾಣುವುದಾದರೆ ಹೆಚ್ಚು ಕಡಿಮೆ ಕರ್ತನು 800 ವಾಗ್ದಾನಗಳನ್ನು ತಾನು ಆದುಕೊಂಡ ಜನಾಂಗದವರಿಗೆ ಕೊಟ್ಟಿದ್ದಾನಲ್ಲ ಪ್ರಿಯರೇ. ಸೊ ಇನ್ ದಿಸ್ ಚಾಪ್ಟರ್ ಇನ್ ದ ವರ್ಸ್ 3 ವಿ ಸೀ ದ ಪ್ರಾಮಿಸಸ್ ಆರ್ ಗಿವನ್ ಫಾರ್ ದ ಸೋಲ್ಸ್ ಅಂಡ್ ಬಿಲೀವರ್ಸ್ ಆಫ್ ದ ಚರ್ಚ್. ಆದ್ದರಿಂದ ಈ ಅಧ್ಯಾಯದ 3ನೇ ವಚನದಲ್ಲಿ ನಾವು ನೋಡುವುದಾದರೆ ಕರ್ತನಲ್ಲಿ ಭರವಸವಿಟ್ಟಿರುವ ಕರ್ತನ ಜನಾಂಗದವರಿಗೆ ಈ ಬೆಳೆ ಬಾಳುವ ವಾಗ್ದಾನಗಳನ್ನು ಕರ್ತನು ಕೊಟ್ಟಿದ್ದಾನೆ. ಅಂಡ್ ಇನ್ ವರ್ಸ್ 5 ವಿ ಸೀ God is telling that he is going to fill the souls in the church. 5ನೇ ವಚನದಲ್ಲಿ ದೇವರಾತನು ವಾಗ್ದಾನ ಮಾಡುವಂತ ವಿಷಯವೇನು ಅಂತ ಹೇಳಿದ್ರೆ ಆತನು ತನ್ನ ಸಭೆಯಲ್ಲಿ ಆತನ ಆತ್ಮಗಳಿಂದ ತುಂಬಿಸುವನೆಂಬುದಾಗಿ ಹೇಳುತ್ತಿದ್ದಾನೆ. In verse 6 we see God is going to meet the needs of the church. 6ನೇ ವಚನದಲ್ಲಿ ನಾವು ನೋಡುವುದಾದರೆ ದೇವರು ಆತನು ತನ್ನ ಸಭೆಯೊಳಗಿನ ಅಗತ್ಯತೆಗಳನ್ನು ಕೊರತೆಗಳನ್ನು ನೀಗಿಸುವವನಾಗಿದ್ದಾನೆ. The Holy Spirit is going to speak to us through the verse 22, the great promise for this church. ಪವಿತ್ರಾತ್ಮ ದೇವರು ಈ ಒಂದು ಯೆಶಾಯನು 60ನೇ ಅಧ್ಯಾಯದ 22ನೇ ವಚನದ ಮೂಲಕ ನಮ್ಮ ಸಭೆಗೆ ಆತನು ಅತ್ಯಮೂಲ್ಯವಾದ ವಾಗ್ದಾನವನ್ನು ಮಾತನಾಡುವನಾಗಿದ್ದಾನೆ. The promise is least of you will become thousands. ಇಲ್ಲಿ ಹೇಳುವ ವಾಗ್ದಾನವೇನಂತ ಹೇಳಿದರೆ ಚಿಕ್ಕವನಾಗಿರುವ ನೀನು ಒಂದು ಕುಲವಾಗುವಿ. ಅಂಡ್ ದ ಸ್ಮಾಲೆಸ್ಟ್ ವಿಲ್ ಬಿಕಮ್ ಎ ಮೈಟಿ ನೇಷನ್. ಅಲ್ಪನಿಂದ ಬಲವಾದ ಜನಾಂಗವಾಗುವುದು. You see, God has called his people in the beginning and blessed. ದೇವರು ಆತನು ತನ್ನ ಜನಾಂಗವನ್ನು ಕರೆದು ಆಶೀರ್ವದಿಸುವನಾಗಿದ್ದಾನೆ. And even in the creation, we see God has created Adam and he blessed and asked him to multiply. ಆತನು ಸೃಷ್ಟಿಯನ್ನು ಮಾಡುವಂತ ಪ್ರಾರಂಭದಲ್ಲಿ ಕೂಡ ಆದಾಮನನ್ನು ಉಂಟು ಮಾಡಿ ಆತನು ಅಭಿವೃದ್ಧಿಗೊಳ್ಳಲಿ ಎಂಬುದಾಗಿ ದೇವರು ಆಶೀರ್ವದಿಸಿದನು. When God called Abraham, ದೇವರು ಅಬ್ರಹಾಮನನ್ನು ಕರೆಯುವಂತ ವೇಳೆಯಲ್ಲಿ he called him and he blessed him. And he asked him to go and multiply
ಆ್ಯಂಡ್ ಗ್ರೋ ಇನ್ ನಂಬರ್. ಅಬ್ರಾಹ್ಮನನ್ನು ಕರೆದು ದೇವರು ಆಶೀರ್ವದಿಸಿ ಆತನನ್ನು ಹೊರಟು ಹೋಗು ಅಂತ ಹೇಳಿ ಆತನು ಸಂಖ್ಯೆಯಲ್ಲಿ ಬಹಳವಾಗಿ ಹೆಚ್ಚುವಂತೆ ಆಶೀರ್ವದಿಸಿದನು. ಸೊ ಗಾಡ್ಸ್ ವಿಲ್ ಆ್ಯಂಡ್ ಗಾಡ್ಸ್ ಪ್ಲಾನ್ is to become least 1000 people. ಹಾಗಾದರೆ ದೇವರ ಒಂದು ಸಂಕಲ್ಪ, ದೇವರ ಒಂದು ಪ್ರಣಾಳಿಕೆ ಏನಂತ ಹೇಳಿದರೆ ಸಣ್ಣವನಾಗಿರುವಂಥವನು ಸಾವಿರದಷ್ಟಾಗಲಿ ಎಂಬುದಾಗಿ ದೇವರು ಆಶೀರ್ವದಿಸುತ್ತಿದ್ದಾನೆ. We praise God for the life of Pastor Suresh Das. ದೇವ ಸೇವಕರಾಗಿರುವ ರೆವರೆಂಡ್ ಸುರೇಶ್ ದಾಸ್ ಅಯ್ಯನವರ ಜೀವಿತಕ್ಕಾಗಿ ದೇವರನ್ನು ಕೊಂಡಾಡುತ್ತೇನೆ. When God called him, he called him alone. ಕರ್ತನು ಅವರನ್ನು ಕರೆಯುವಂತ ವೇಳೆಯಲ್ಲಿ ಅವರನ್ನು ಒಬ್ಬರನ್ನೇ ಕರೆದನು. He had a vision of God. ಆತನ ಅವರಿಗೆ ದೇವರ ಒಂದು ದರ್ಶನವಿದ್ದಿತು. He had a burden from the Lord. ಅವರಿಗೆ ದೇವರ ಬಳಿಯಿಂದ ಒಂದು ಭಾರವು ದೊರಕಿತು. To win souls for his kingdom. ದೇವರ ರಾಜ್ಯಕ್ಕಾಗಿ ಆತ್ಮಗಳನ್ನು ಗಳಿಸಬೇಕೆಂಬ ತವಕವು ಇತ್ತು. That was God's will. ಅದು ದೇವರ ಸಂಕಲ್ಪವಾಗಿತ್ತು. And God has blessed him and asked him to multiply. ದೇವರು ಅವರನ್ನು ಆಶೀರ್ವದಿಸಿ ಅನೇಕರಷ್ಟಾಗುವಂತೆ ಅಭಿವೃದ್ಧಿಗೊಳಿಸಿದ್ದಾನಲ್ಲ. And we see today Jeevarakshaka Church has been grown and extended all over our city and country. ಆದ್ದರಿಂದ ಪ್ರೇರೆ ಇವತ್ತು ನಾವು ನೋಡುವುದಾದ್ರೆ ಈ ಒಂದು ಜೀವರಕ್ಷಕ ಪ್ರಾರ್ಥನಾಲಯ ಇವತ್ತು ಬೆಳೆದು ಹೇಗೆ ನಿಂತಿದೆ ಎಂಬುದಾಗಿ ನೋಡುವುದಾದ್ರೆ ಬೆಂಗಳೂರಿನ ನಾನಾ ಕಡೆಗೆ ಇದು ಹರಡಿ ಬೆಳೆದಿದೆಯಲ್ಲ ಪ್ರಿಯರೇ. When you if you turn to Deuteronomy chapter 1 and verse 11 ನಮ್ಮ ಸತ್ಯವೇದದಲ್ಲಿ ಧರ್ಮೋಪದೇಶ ಕಾಂಡ ಮೊದಲನೇ ಅಧ್ಯಾಯದ 11ನೇ ವಚನಕ್ಕೆ ನಮ್ಮ ಸತ್ಯವೇದವನ್ನು ತಿರುಗಿಸಿಕೊಳ್ಳುವಾಗ we see God's will for the people of Israel. ಅಲ್ಲಿ ದೇವರಾದ ಯೆಹೋವನ ಇಸ್ರಾಯೇಲರ ಜನಾಂಗದವರಿಗಾಗಿ ದೇವರಿಟ್ಟ ಉದ್ದೇಶವನ್ನು ಕಾಣುತ್ತೇವೆ. May the Lord, the God of your ancestors, increase you 1,000 times and bless you as he was promised. ನೀವು ಈಗ ಇರುವುದಕ್ಕಿಂತಲೂ ಇನ್ನೂ ಸಾವಿರದಷ್ಟಾಗುವಂತೆ ನಿಮ್ಮ ಪಿತೃಗಳ ದೇವರಾದ ಯೆಹೋವನು ನಿಮ್ಮನ್ನು ಹೆಚ್ಚಿಸಿ ತಾನು ವಾಗ್ದಾನ ಮಾಡಿದ ಪ್ರಕಾರವೇ ನಿಮಗೆ ಶುಭಗಳನ್ನು ಅನುಗ್ರಹಿಸಲಿ. ದ ಪೀಪಲ್ ಆಫ್ ಇಸ್ರಾಯೇಲ್ ರಿಸೀವ್ಡ್ ದ ಪ್ರಾಮಿಸ್ ಆಫ್ ದ ಲಾರ್ಡ್. ಇಸ್ರಾಯೇಲರ ಜನಾಂಗವು ದೇವರ ಬಳಿಯಿಂದ ವಾಗ್ದಾನಗಳನ್ನು ಪಡೆದುಕೊಂಡರು. ಅಂಡ್ ಟುಡೇ ದ ಚರ್ಚ್ ಆಫ್ ದ ಜೀವರಕ್ಷಕ ಆರ್ ದ ಪೀಪಲ್ ಆಫ್ ಗಾಡ್ ಟುಡೇಸ್ ಇಸ್ರಾಯೇಲ್ ಪೀಪಲ್. ಇವತ್ತು ನಾವು ನೋಡೋದಾದರೆ ಜೀವರಕ್ಷಕ ಪ್ರಾರ್ಥನಾಲಯದಲ್ಲಿರುವ ದೇವರ ಮಕ್ಕಳ ಹಾಗೆಯೇ ಇಸ್ರಾಯೇಲರ ಜನಾಂಗವು ಕೂಡ ದೇವರ ಬಳಿಯಿಂದ ವಾಗ್ದಾನಗಳನ್ನು ಪಡೆದುಕೊಂಡಿದೆ. We praise God for the souls. ಅವರುಗಳು ದೇವರ ಆತ್ಮಗಳನ್ನು ಕುರಿತಾಗಿ ನಾವು ದೇವರಿಗೆ ಸ್ತೋತ್ರ ಮಾಡುತ್ತೇವೆ. We praise God for the believers. ಕರ್ತನು ಕೊಟ್ಟ ವಿಶ್ವಾಸಿಗಳ ನಿಮಿತ್ತ ಕರ್ತನನ್ನು ಕೊಂಡಾಡುತ್ತೇನೆ. What God is going to tell on this 25th anniversary, he is going to double and multiply the members of the church. 25ನೇ ವಾರ್ಷಿಕೋತ್ಸವದ ಸಮಯದಲ್ಲಿ ಕರ್ತನು ನಮ್ಮ ಸಂಗಡ ಮಾತನಾಡುವ ಮಾತೇನೆ ಅಂತ ಹೇಳಿದ್ರೆ ಈಗಿರುವಂತ ಸಭೆಯನ್ನ, ಸಭೆಯ ಮಕ್ಕಳನ್ನ ಆತನ ಇನ್ನೂ ಅನೇಕದಷ್ಟು ಆಗುವಂತೆ ಅಭಿವೃದ್ಧಿಗೊಳಿಸುವ ದೇವರ. God is telling the time has come now. ದೇವರು ಹೇಳುತ್ತಿದ್ದಾನೆ ಇಗೋ ಸಮಯವು ಬಂದಿದೆ. In the fullness of his time. ದೇವರ ಒಂದು ಪರಿಪೂರ್ಣವಾದ ಸಮಯ ಬಂದಿದೆ. He is going to fulfill the promise. ಆತನು ತನ್ನ ವಾಗ್ದಾನಗಳನ್ನು ನೆರವೇರಿಸುವನಾಗಿ. He said when his time is coming. ಆ ದೇವರ ವಚನದಲ್ಲಿ ಸಮಯ ಬಂದಿದೆ ಎಂಬುದಾಗಿ ಹೇಳುವಾಗ ಹಿ ಇಸ್ ಗೋಯಿಂಗ್ ಟು ಟೆಲ್ ದಟ್ ಹಿ ಇಸ್ ಗೋಯಿಂಗ್ ಟು ಡೂ ಇಟ್ ಇಮಿಡಿಯೇಟ್ಲಿ. ಆತನು ಮಾಡುವಂತ ಕೆಲಸವನ್ನ, ಕಾರ್ಯವನ್ನ ಬೇಗನೆ ಮಾಡುವನಾಗಿದ್ದಾನಲ್ಲ. ಇಟ್ ಸೇಸ್ ದ ವರ್ಡ್ ಸೇಸ್ ರಾಪಿಡ್ಲಿ. ದೇವರ ವಚನ ಹೇಳ್ತದೆ ಬೇಗನೆ. ಹಿ ಸೆಡ್ ಯು ಆರ್ ಗೋಯಿಂಗ್ ಟು ಗ್ರೋ ವೆರಿ ಫಾಸ್ಟ್. ಆತನ ಇದು ಹೇಳುತ್ತಿದ್ದಾನೆ, ನೀನು ಬಹು ಬೇಗನೆ ಬೆಳೆಯುತ್ತೀಯ. And then the Lord is telling to the Jeevarakshaka Church, this year you are going to see fruit of the Lord multiplying rapidly in the ministry what has given God has given to you. ಹಾಗಾದ್ರೆ ಕರ್ತನಾದ ಯೆಹೋವನು ಈ ಜೀವರಕ್ಷಕ ಸಭೆಯನ್ನು ಕುರಿತಾಗಿ 25ನೇ ವಾರ್ಷಿಕೋತ್ಸವದ ಅಂಗವಾಗಿ ದೇವರು ಹೇಳುವಂತ ವಿಷಯವೇನೆ ಅಂತ ಹೇಳಿದ್ರೆ ದೇವರು ಆತನು ಈ ಸಭೆಯನ್ನ, ಸಭೆಯಲ್ಲಿರುವಂತ ಮಕ್ಕಳಲ್ಲಿ ಕೊಟ್ಟಿರುವಂತ ಸೇವೆಗಳಲ್ಲಿ ಆತನು ಫಲ ಉಂಟಾಗುವಂತೆ ಬಹು ಬೇಗನೆ ಬೆಳೆಯುತ್ತೀರಿ ಎಂಬುದಾಗಿ ಹೇಳುತ್ತಿದ್ದಾನೆ. Dear church, if you believe this promise, ಪ್ರಿಯ ಸಭೆಯೇ, ನೀನು ಈ ವಾಗ್ದಾನವನ್ನು ನಂಬುವನಾಗಿರುವುದಾದರೆ he is going to make it true. ಅದನ್ನ ಆತನು ಸತ್ಯವಾಗಿ ನೆರವೇರಿಸುವ. You will see the souls rushing into the church. ಅನೇಕ ಆತ್ಮಗಳು ಹೊರಟು ಬರುವುದನ್ನು ನೀನು ಕಣ್ಣಾರೆ ಕಾಣುವಿ. The time has come. ಸಮಯವು ಬಂದಿದೆ. God wants to work rapidly. ದೇವರು ಬಹು ಬೇಗನೆ ಕ್ರಿಯೆ ಮಾಡಲು very immediately. ಆತನು ಬಹಳ ತ್ವರಿತಗತಿ. And you see groups of people joining in the ministry. ದೇವರ ಸೇವೆಯಲ್ಲಿ ಗುಂಪುಗಟ್ಟಲೆ ಜನರು ಬರುವುದನ್ನು ಕಾಣುವಿ. If you turn to Luke's gospel chapter 18 and verse 7 ನೀನು ಸತ್ಯವೇದದಿಂದ ನಮ್ಮ ಲೂಕನ ಬರೆದ ಸುವಾರ್ತೆ 18ನೇ ಅಧ್ಯಾಯದ 7ನೇ ವಚನಕ್ಕೆ ನಾವು ತಿರುಗಿಸಿಕೊಳ್ಳುವಾಗ we see a prayer here. ಅಲ್ಲಿ ನಾವು ಒಂದು ಪ್ರಾರ್ಥನೆಯನ್ನು ಗಮನಿಸುವರಾಗಿದ್ದೇವೆ. And it will not God bring about justice for his chosen ones who cry out to him day and night? Will he keep putting them off?
ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ, ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ. So many prayers are going up from the church of jeevarakshaka jeevarakshaka prarthanalayadolaginda aneka vidavada prarthanegalu devra bali serutive. So many centered people are praying, kneeling down and praying for the justice. devra sabeyalliruva kartana makkalu monakaluridavaragi nana vishayagaligagi prarthane madutiddire. God's eyes are seeing the chosen one. devra kanugalu devra adukondavarana kaanutive. When you cry out and pray day and night, ನೀವುಗಳು ಹಗಲು ರಾತ್ರಿ ಮೊರೆಯಿಟ್ಟು ಕಣ್ಣೀರಿಡುವಾಗ ವಿಲ್ ಹಿ ನಾಟ್ ಗಿವ್ ದ ಆನ್ಸರ್? ಆತನು ನಿಮಗೆ ನ್ಯಾಯ ತೀರಿಸದೆ ಇರುವನೇ? ಸೊ ಐ ಟೆಲ್ ಯು ಟುಡೇ, ಹಾಗಾದ್ರೆ ಇವತ್ತು ನಾನು ನಿಮಗೆ ಹೇಳುವಂಥದ್ದು, ಹಿ ಸೀಯಿಂಗ್ ಅಂಡ್ ಈಸ್ ಮೇಕಿಂಗ್ ಜಸ್ಟಿಸ್. ಆತನು ಅದನ್ನು ನೋಡುತ್ತಿದ್ದಾನೆ, ತ್ವರಿತಗತಿಯಲ್ಲಿ ನ್ಯಾಯ ಮಾಡುವ. ಅಂಡ್ ವೆರಿ ಕ್ವಿಕ್ಲಿ ದ ಸನ್ ಆಫ್ ಮ್ಯಾನ್ ಹೂ ಇಸ್ ಗೋಯಿಂಗ್ ಟು ಕಮ್ ಅಂಡ್ ಫುಲ್ಫಿಲ್ ದಿಸ್. ಬಹುಬೇಗನೆ ಪ್ರೇರೆ ಮನುಷ್ಯ ಕುಮಾರನದ ಕರ್ತನಾದ ಸ್ವಾಮಿ ಹೊರಟು ಬಂದು ಆತನು ತನ್ನ ವಾಗ್ದಾನಗಳನ್ನು ನೆರವೇರಿಸುವನು. ದ ಬೈಬಲ್ ಸೇಸ್, ಸತ್ಯವೇದವು ಹೇಳ್ತದೆ, ಡೇ ಅಂಡ್ ನೈಟ್, ಹಗಲು ರಾತ್ರಿ, ವೆನ್ ಯು ಪ್ರೇ, ಯಾವಾಗ ನೀವು ಪ್ರಾರ್ಥನೆ ಮಾಡುತ್ತಿದ್ದೀರಿ, ಗಾಡ್ ಇಸ್ ಡೂಯಿಂಗ್ ಜಸ್ಟಿಸ್ ಫಾರ್ ಯುವರ್ ಪ್ರೇಯರ್ಸ್. ದೇವರು ನಿಮ್ಮ ಪ್ರಾರ್ಥನೆಗಳ ನಿಮಿತ್ತವಾಗಿ ಆತನು ನ್ಯಾಯವನ್ನು ಒದಗಿಸುವುದೇ. ಅಂಡ್ ಹಿ ಇಸ್ ಗೋಯಿಂಗ್ ಟು ಡೂ ವಂಡರ್ಸ್ ಇನ್ ದ ಮಿನಿಸ್ಟ್ರಿ ದಟ್ ಗಾಡ್ ಹ್ಯಾಸ್ ಗಿವನ್ ಟು ಯು. ದೇವರು ನಿಮಗೆ ಕೊಟ್ಟಿರುವಂಥ ಸೇವೆಗಳಲ್ಲಿ ಆತನು ಅತಿಶಯ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ. ಐ ರಿಮೆಂಬರ್ ದ ಗ್ರೇಟ್ ವರ್ಕ್ ಆಫ್ ದಿಸ್ ಚರ್ಚ್, ಈ ಸಭೆಯ ಮೂಲಕವಾಗಿ ನಡೆಸಿರುವ ಮಹತ್ ಕಾರ್ಯಗಳನ್ನು ಕುರಿತು. ಸೋ ಮೆನಿ ಔಟ್ ರೀಚ್ ಟೀಮ್ಸ್ ಆರ್ ಗೋಯಿಂಗ್ ಅಂಡ್ ಮೇಕಿಂಗ್ ಅ ವಂಡರ್ಫುಲ್ ಮಿನಿಸ್ಟ್ರಿ. ಅನೇಕ ಗುಂಪುಗಳಾಗಿ ಹೊರಟು ಹೋಗಿ ದೇವರ ಸುವಾರ್ತೆಯನ್ನು ಪ್ರಸರಿಸುವುದನ್ನು ನಾನು ಕಂಡಿದ್ದೆ. ದ ವಿಷನ್ ದ ಲಾರ್ಡ್ ಹ್ಯಾಸ್ ಗಿವನ್ ಟು ಪಾಸ್ಟರ್ ಸುರೇಶ್, ದೇವರ ಒಂದು ದರ್ಶನವು ಸಭಾಪಾಲಕರಾದ ಸುರೇಶ್ ಅಯ್ಯನವರಿಗೆ ಕೊಡಲ್ಪಟ್ಟಿದೆ. ಇಟ್ ಸ್ಟಾರ್ಟೆಡ್ ಫ್ರಮ್ ಗೆದ್ದಲಲ್ಲಿ, ಇದೊಂದು ಗೆದ್ದಲಲ್ಲಿ ಎಂಬ ಪ್ರಾಂತ್ಯದಿಂದ ಪ್ರಾರಂಭ ಮಾಡಲ್ಪಟ್ಟಿತು. ಇಟ್ ಕೇಮ್ ಟು ಬೈರತಿ ಕ್ರಾಸ್, ಅಲ್ಲಿಂದ ಬೈರತಿ ಕ್ರಾಸಿಗೆ ಬಂದಿದೆ. ಇಟ್ ವೆಂಟ್ ಟು ದೊಡ್ಡಗುಬಿ, ಇಲ್ಲಿಂದ ದೊಡ್ಡಗುಬಿಗೆ ಹೊರಟು ಹೋಯಿತು. ಇಟ್ ಹ್ಯಾಸ್ ವೆಂಟ್ ಟು ಡಬಲ್ ರೋಡ್, ಅದೇ ರೀತಿಯಾಗಿ ಡಬಲ್ ರೋಡ್ ಗೆ ಹೋಯಿತು. ಇಟ್ ಹ್ಯಾಸ್ ವೆಂಟ್ ಟು ಕೇಮ್ ದೊಡ್ಡಿ ಇನ್ ಮಂಡ್ಯ, ಅದೇ ರೀತಿಯಾಗಿ ಮಂಡ್ಯದಲ್ಲಿರುವ ಕೆ ಎಂ ದೊಡ್ಡಿವರೆಗೂ ಸೇವೆ ಹರಡಿತು. ಇಟ್ ಹ್ಯಾಸ್ ವೆಂಟ್ ಟು ಸಿ ಕೆ ಪಲ್ಲಿ ಇನ್ ಆಂಧ್ರಪ್ರದೇಶ್, ಆಂಧ್ರಪ್ರದೇಶದಲ್ಲಿರುವಂತಹ ಸಿ ಕೆ ಪಲ್ಲಿವರೆಗೆ ಹೊರಟಿತು. ಇಟ್ ಹ್ಯಾಸ್ ಗ್ರೋನ್ ಎ ಬಿಗ್ ಫೆಡರೇಷನ್ ವೇರ್ ದ ಪಾಸ್ಟರ್ಸ್ ಆರ್ ಕಮಿಂಗ್ ಅಂಡ್ ಗೆಟಿಂಗ್ ವೆರಿಫೈಡ್ ಫ್ರಮ್ ಹಿಯರ್. ಇವತ್ತು ಒಂದು ಸಭಾಪಾಲಕರ ಒಕ್ಕೂಟವಾಗಿ ಬೆಳೆದು ನಿಂತು ಅನೇಕ ಸಭಾಪಾಲಕರು ಬಂದು ಆರಾಧನೆಯಲ್ಲಿ ದೇವರ ವಚನದಲ್ಲಿ ಬಲಗೊಳ್ಳುತ್ತಿದ್ದಾರೆ. ದ ಪ್ರೇಯರ್ಸ್ ಆರ್ ಆನ್ಸರ್ಡ್, ಹಾಗಾದ್ರೆ ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರವು ಸಿಗುತ್ತೆ. ದ ಪ್ರೇಯರ್ಸ್ ದಟ್ ಪೀಪಲ್ ಆರ್ ಪ್ರೇಯಿಂಗ್ ಇನ್ ದ ಡೇ ಅಂಡ್ ನೈಟ್ ಆರ್ ಬೀನ್ ಹಿಯರ್ಡ್ ಫ್ರಮ್ ದ ಲಾರ್ಡ್. ಹಗಲು ರಾತ್ರಿ ಎನ್ನದೆ ದೇವರ ಸಭೆಯೊಳಗೆ ಪ್ರಾರ್ಥನೆ ಮಾಡುತ್ತಿರುವ ಕರ್ತನ ಮಕ್ಕಳ ಕೂಗು ಕರ್ತನು ಕೇಳಿದ್ದಾನೆ. ಸೋ ಮೆನಿ ಪೀಪಲ್ ಆನ್ ದ ಡಾರ್ಕ್ನೆಸ್ ಆರ್ ಬೀನ್ ಸೆಟ್ ಫ್ರೀ, ಅನೇಕರು ಕಾರ್ಗತ್ತಲಿನಲ್ಲಿರುವಂತಹ ಮಕ್ಕಳು ಈ ಸೇವೆಯ ಮೂಲಕವಾಗಿ ಬಿಡುಗಡೆ ಮಾಡಲ್ಪಟ್ಟಿದ್ದಾರೆ. We have been hearing testimonies after testimonies how God has blessed people. ದೇವರು ಹೇಗೆಲ್ಲ ಜನರನ್ನು ಆಶೀರ್ವದಿಸಿದ್ದಾನೆಂಬ ಸಾಕ್ಷಿಗಳನ್ನು ಈ ಸಭೆಯಲ್ಲಿ ಸೇವೆಯಲ್ಲಿ ಕೇಳುತ್ತಿದ್ದೇವಲ್ಲ. God is doing wonderful things in his church. ದೇವರು ತನ್ನ ಸಭೆಯಲ್ಲಿ ಅತಿಶಯವಾದ ಕಾರ್ಯಗಳನ್ನು ಮಾಡುತ್ತಿದ್ದಾನೆ. He wants to bring a great testimonies. ಆತನು ಇನ್ನೂ ಅನೇಕ ದೊಡ್ಡ ಸಾಕ್ಷಿಗಳನ್ನು ಉಂಟು ಮಾಡಬೇಕೆಂದು. We claim the promise of God. ನಾವು ದೇವರ ವಾಗ್ದಾನಗಳನ್ನು ಸ್ವಾಧೀನ ಮಾಡಿಕೊಳ್ಳುತ್ತೇವೆ. His promises are always true. ಆತನ ವಾಗ್ದಾನಗಳು ಯಾವಾಗಲೂ ಸತ್ಯವಾದವುಗಳೇ. And in this chapter, ಈ ಒಂದು ಅಧ್ಯಾಯದಲ್ಲಿ, we see the glory of the Lord. ನಾವು ದೇವರ ಒಂದು ಮಹಿಮಾ ಪ್ರಭಾವವನ್ನು ಕಾಣುತ್ತೇವೆ. The glory of the Lord has been repeated again and again. ದೇವರ ಪ್ರಭಾವವು ನಾವು ನೋಡುವುದಾದ್ರೆ ಮತ್ತೆ ಮತ್ತೆ ಪ್ರಕಟಗೊಳ್ಳುತ್ತಾ ಇದೆ. So when this glory comes to your life, ಯಾವಾಗ ಈ ಒಂದು ಮಹಿಮೆಯು ನಿಮ್ಮ ಜೀವನದಲ್ಲಿ ಪ್ರಕಟಗೊಳ್ಳುತ್ತದೋ, we need to be available to extend the kingdom of God. ನಾವುಗಳು ದೇವರ ರಾಜ್ಯವನ್ನು ವಿಸ್ತಾರಗೊಳಿಸುವುದಕ್ಕೆ ನಮ್ಮನ್ನು ನಾವು ಲಭ್ಯಪಡಿಸಿಕೊಳ್ಳುವ ದೊರಕಿಸಿಕೊಳ್ಳುವರಾಗಿರಬೇಕು. The promise is telling, ದೇವರ ಸತ್ಯವೇ ವಚನಗಳು ಹೇಳ್ತದೆ, the least will become 1000, ನಿಮ್ಮಲ್ಲಿ ಚಿಕ್ಕವನಾದವನು ಸಾವಿರದಷ್ಟಾಗುವನು. And then he is going to bless us with the 1000-fold. ಮಾತ್ರವಲ್ಲದೆ ಕರ್ತನು ನಮ್ಮನ್ನ ಸಾವಿರದಷ್ಟಾಗುವಂತೆ ಆಶೀರ್ವದಿಸುವನು. So when we want his glory to be possessed in our life, ಈ ಒಂದು ಮಹಿಮೆಯು ನಮ್ಮ ಜೀವನಗಳನ್ನು ಆವರಿಸಿಕೊಳ್ಳಬೇಕಾದ. So what we have to do, ಹಾಗಾದ್ರೆ ನಾವು ಏನನ್ನ ಮಾಡಬೇಕು? And what God wanted is expecting from us. ದೇವರಾದ ಯೆಹೋವನು ನಮ್ಮ ಬಳಿಯಿಂದ ನಿರೀಕ್ಷಿಸುವಂತ ಕಾರ್ಯವೇನು? He's telling stand and shine from the Lord. ಆತನು ಹೇಳುತ್ತಿದ್ದಾನೆ, ಎದ್ದು ನಿಂತು ಕರ್ತನಿಗಾಗಿ ಪ್ರಕಾಶಿಸು. You need to get up. You need not sit anymore. ನೀನು ಇನ್ನು ಕೂಡ ಸುಮ್ಮನೆ ಕೂತುಕೊಂಡಿರಬಾರದು, ನೀನು ಎದ್ದೇಳಬೇಕು. We see in the life of Gideon. ನಾವು ಸತ್ಯವೇದದಲ್ಲಿ ಗಿದ್ಯೋನನ ಜೀವಿತವನ್ನು ಕಾಣಬಹುದು. He stood up and went for the Lord. ಆತನು ಎದ್ದು ನಿಂತವನಾಗಿ ಕರ್ತನಿಗಾಗಿ ಪ್ರಕಾಶಿಸುವನಾಗಿದ್ದನು. We see in the life of David. ನಾವು ದಾವೀದನ ಜೀವಿತವನ್ನು ಕಾಣುವಾಗ,
He stood up and went for the Lord. ಆತನು ಎದ್ದು ನಿಂತವನಿಗಾಗಿ ಕರ್ತನಿಗಾಗಿ ಹೋರಾಡಿದನು. We see in the life of Philip. ನಾವು ಫಿಲಿಪ್ಪನ ಜೀವಿತವನ್ನು ಕಾಣುವುದಾದರೆ. We see in the life of Peter and John. ನಾವು ಪೇತ್ರ ಮತ್ತು ಯೋಹಾನರ ಜೀವಿತವನ್ನು. They were filled with the glory of the Lord. ಅವರುಗಳು ದೇವರ ಪ್ರಭಾವದಿಂದ ತುಂಬಿಸಲ್ಪಟ್ಟವರಲ್ಲ. If you have to be filled in the glory of the Lord. ಒಂದು ವೇಳೆ ನೀವುಗಳು ದೇವರ ಮಹಿಮೆಯಿಂದ ತುಂಬಿಸಲ್ಪಡುವುದಾದರೆ. We need to accept ourselves before the Lord. ನಾವುಗಳು ಕರ್ತನ ಮುಂಭಾಗದಲ್ಲಿ ನಾವು ದೇವರನ್ನು ಅಂಗೀಕರಿಸಿಕೊಳ್ಳುವರಾಗಿರಬೇಕು. To stand and rise for him. ನಾವುಗಳು ಎದ್ದು ನಿಂತು ಕರ್ತನಿಗಾಗಿ ಓಡುವರಾಗಿರಬೇಕು. If we turn to Isaiah chapter 52 and verse 2, God is telling, ದೇವರ ವಚನವೇ ಹೇಳ್ತದೆ, Jerusalem, people of Jerusalem, ದೇವರ ಮಕ್ಕಳಾಗಿರುವ ಯೆರೂಸಲೇಮಿನ ಮಕ್ಕಳೇ, I want you to sit on the throne. ದೇವರ ವಚನವು ಹೇಳ್ತದೆ ಯೆಶಾಯನು 52:2 ಯೆರೂಸಲೇಮೇ ನೀನು ಧೂಳನ್ನು ಜಾಡಿಸಿಕೊಂಡು ಆಸನದ ಮೇಲೆ ಕೂತುಕೋ. ಯು ಹ್ಯಾವ್ ಟು ಟೇಕ್ ಅವೇ ದ ಡಸ್ಟ್. ನೀನು ನಿನ್ನ ಧೂಳನ್ನು ಜಾಡಿಸಿಕೊಳ್ಳಬೇಕು. ಅಂಡ್ ಯು ಹ್ಯಾವ್ ಟು ಸಿಟ್ ಆನ್ ದ ಥ್ರೋನ್. ನೀನು ಆಸನದ ಮೇಲೆ ಕೂತುಕೊಳ್ಳಬೇಕು. ಸೊ ಗಾಡ್ ವಾಂಟ್ಸ್ ಅಸ್ ಟು ಬಿ ಆಸ್ ಲೀಡರ್ಸ್. ದೇವರು ಹಾಗಾದ್ರೆ ನಮ್ಮನ್ನ ನಡೆಸುವರಾಗಿರಬೇಕೆಂದು ಬಯಸುತ್ತೇನೆ. ಐ ವಾಂಟ್ ಟು ಸ್ಪೀಕ್ ಟು ಆಲ್ ದ ಚರ್ಚ್ ಪೀಪಲ್. ಸಭೆಯಲ್ಲಿರುವ ಎಲ್ಲಾ ಮಕ್ಕಳೊಂದಿಗೆ ನಾನು ಮಾತನಾಡುತ್ತೇನೆ. When God has called you, ದೇವರು ನಿಮ್ಮನ್ನು ಯಾವಾಗ ಕರೆದಿದ್ದಾನೋ, you were so excited, ನೀವುಗಳು ಬಹಳ ಸಂತೋಷವಾಗಿ ಬಂದಿದ್ದೀರಿ. Once upon a time you are very prayerful people. ಒಂದಾನೊಂದು ಕಾಲದಲ್ಲಿ ನೀವು ಬಹಳವಾಗಿ ಪ್ರಾರ್ಥಿಸುವಂತ ವ್ಯಕ್ತಿಗಳು. You are running for the outreach ministry. ನೀವು ದೇವರ ಸುವಾರ್ತಾ ಪ್ರಸರಣ ಕಾರ್ಯದಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. Many times we have become slow. ಆದರೆ ಈಗ ಈ ದಿನಮಾನಗಳಲ್ಲಿ ಸ್ವಲ್ಪ ನಿಧಾನಿಸಿರಬಹುದು. When the sin comes to our life, ಯಾವಾಗ ಪಾಪವು ನಮ್ಮೊಳಗೆ ಹೊಕ್ಕುತ್ತದೆ, when small problems comes to our life, ಸಣ್ಣ ಸಣ್ಣ ಸಮಸ್ಯೆಗಳು ತಲೆದೋರುವಾಗ, we think we cannot see anymore, ನಾವು ಅನ್ಕೊಳ್ತೀವಿ ಓ ಇನ್ನು ಮುಂದೆ ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. When you put a glasses to your eyes, ನೀವು ಯಾವಾಗ ನಿಮ್ಮ ಕಣ್ಣುಗಳಿಗೆ ಕನ್ನಡಕವನ್ನು ಹಾಕಿಕೊಳ್ಳಿ. When there is a dust, you cannot see anything more. ನಿಮ್ಮ ಕಣ್ಣುಗಳಲ್ಲಿ ಧೂಳು ಇರುವುದಾದ್ರೆ ಯಾವುದನ್ನು ಕೂಡ ಸ್ಪಷ್ಟವಾಗಿ ಕಾಣಲಾರಿ. When you take out the dust, you can see the vision. ನೀವು ಧೂಳನ್ನು ಜಾಡಿಸಿಕೊಳ್ಳುವಾಗಲೇ ಸರಿಯಾಗಿ ನೋಡಲು ಸಾಧ್ಯ. But the Lord is speaking to the church today. ಆದ್ರೆ ಇವತ್ತು ಕರ್ತನು ಸಭೆಯಾಗಿರುವ ನಿಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ. If you have fallen back, ಒಂದು ವೇಳೆ ನೀವು ಹಿಂಜಾರಿ ಬಿದ್ದಿರುವುದಾದ್ರೆ, God is telling you to rise up. ದೇವರು ಹೇಳುತ್ತಿದ್ದಾನೆ ಎದ್ದೇಳು. You put the dust away. ನೀನು ಧೂಳನ್ನು ಜಾಡಿಸಿಕೊ. Your sin is like a dust for the Lord. ನಿನ್ನ ಪಾಪವೆಂಬುವಂತದ್ದು ದೇವರಿಗೆ ಧೂಳಿನಂತೆ ಕಾಣಲ್ಪಡುತ್ತದೆ. Because he paid on the cross of Calvary. ಕಾರಣವೇನಂತ ಹೇಳಿದ್ರೆ ಕರ್ತನು ಕಲ್ವಾರಿ ಶಿಲುಬೆಯಲ್ಲಿ ನಿನ್ನ ಪಾಪದ ದೆಸೆಯಿಂದ. When you ask him, he is going to forgive you. ಆತನು ನೀವು ಕೇಳಿಕೊಳ್ಳುವಾಗ ಕ್ಷಮಿಸುತ್ತಾನಲ್ಲ. And he is going to make you a righteous person. ಆದ್ದರಿಂದ ಕರ್ತನು ನಿನ್ನನ್ನು ನೀತಿವಂತನನ್ನಾಗಿ ಮಾಡುತ್ತಾನೆ. The Bible says when the righteous fall, he will get up many times. ದೇವರ ವಚನ ಹೇಳ್ತದೆ ನೀತಿವಂತನಾದವನು ಬಿದ್ದು ಹೋದ್ರೂ ಕೂಡ ಆತನು ಅನೇಕ ಬಾರಿ ತಿರುಗಿ ಎದ್ದೇಳುವನು. The church of the Lord, ದೇವರ ಸಭೆಯು, God wants to speak to you today. ದೇವರು ಇವತ್ತು ನಿಮ್ಮ ಸಂಗಡ ಮಾತನಾಡಲು ಇಚ್ಛಿಸುತ್ತಿದ್ದಾನೆ. Take out the dust. ಆ ಧೂಳನ್ನು ಜಾಡಿಸು. You sit on the throne. ನೀನು ಆಸನದ ಮೇಲೆ ಕೂತುಕೊ. God did not tell you to sit on the chair. ದೇವರು ನಿನ್ನನ್ನು ಕುರ್ಚಿಯಲ್ಲಿ ಕೂತುಕೊ ಅಂತ ಹೇಳ್ತಿಲ್ಲ. He is asking you to sit on the throne. ದೇವರು ನಿನ್ನನ್ನು ಸಿಂಹಾಸನದ ಮೇಲೆ ಕೂತುಕೊ ಅಂತ ಹೇಳ್ತಾರೆ. That means you are going to be anointed ruler for the Lord. ಹಾಗೆಂದ್ರೆ ಅರ್ಥವೇನು ಹೇಳಿದ್ರೆ ಕರ್ತನಿಂದ ಅಭಿಷೇಕಿಸಲ್ಪಟ್ಟ ದೇವರ ಒಂದು ನೀನು ಆಳ್ವಿಕೆ ಮಾಡುವನಾಗಿರ್ತೀಯ. When David was fallen in the sin, ದಾವಿದನು ಪಾಪದಲ್ಲಿ ಬಿದ್ದು ಹೋದಂತ ವೇಳೆಯಲ್ಲಿ, ಯು ಈ ಫೆಲ್ ಆನ್ ದ ಗ್ರೌಂಡ್, ಆತನ ನೆಲದಲ್ಲಿ ಬಿದ್ದನು ಪ್ರಿಯರೇ. When his son died, ಆತನ ಮಗನು ಸತ್ತಂತ ಸಮಯದಲ್ಲಿ, he was crying to the Lord, ಆತನು ದೇವರ ಬಳಿ ಮೊರೆಯಿಟ್ಟನು. He came to know his sin, ಆತನು ತನ್ನ ಪಾಪದ ಬಗ್ಗೆ ಅರುಹನ ಉಂಟು ಮಾಡಿಕೊಂಡನು. He cried. ಆತನು ಕಣ್ಣೀರಿಟ್ಟನು. God forgiven him. ದೇವರು ಆತನನ್ನು ಕ್ಷಮಿಸಿದನು. The word of the Lord says God has crowned him. ದೇವರ ವಚನ ಹೇಳ್ತದೆ ದೇವರು ಆತನನ್ನು ಆವರಿಸಿಕೊಂಡನು. Today, ಇವತ್ತು, maybe you are in that problem. ಇಂತ ಒಂದು ಸಮಯದಲ್ಲಿ ಸಮಸ್ಯೆಯಲ್ಲಿ ನೀನಿರಬಹುದು. God wants to make this church 1,000-fold. ಕರ್ತನು ಈ ಸಭೆಯನ್ನ 1,000-ದಷ್ಟು ಆಗುವಂತೆ ಮಾಡಲು ಇಚ್ಛಿಸುತ್ತಿದ್ದಾನೆ. God is speaking to you today. ದೇವರು ನಿನ್ನ ಸಂಗಡ ಮಾತನಾಡು. God wants you. ದೇವರಿಗೆ ನೀನು ಬೇಕು. God wants you. ದೇವರಿಗೆ ನೀನು ಬೇಕು. He wants you to be a leader. ನೀನೊಬ್ಬ ನಾಯಕನಾಗಿರಬೇಕೆಂದು ಕರ್ತನು ಬಯಸುತ್ತಿದ್ದಾನೆ. Remove the dust and sit on the throne of the Lord. ಧೂಳನ್ನು ಜಾಡಿಸಿಕೊಂಡು ದೇವರು ನೇಮಿಸಿರುವ ಸಿಂಹಾಸನದ ಮೇಲೆ ಕೂತುಕೋ. Prodigal son. ಆ ಒಂದು ತಪ್ಪಿ ಹೋದ ಸಣ್ಣ ಕಿರಿ ಮಗನು. He came to know about his father. ಆತನು ತನ್ನ ತಂದೆಯ ಬಗ್ಗೆ ಆತನು ಯೋಚಿಸಿ ನೋಡಿದನು. He said he is eating the pig's food. ಆತನು ಆ ಸ್ಥಳದಲ್ಲಿ ಹಂದಿಗಳು ತಿನ್ನುವ ಆಹಾರವನ್ನು ತಿನ್ನುತ್ತಿದ್ದನು. He realized, oh, in my father's house there is such a good great food.
ಆತನು ಅರಿತುಕೊಳ್ಳಲು ಆರಂಭಿಸಿದನು, ಓ ನನ್ನ ತಂದೆಯ ಮನೆಯಲ್ಲಿ ಅಲ್ಲಿ ಮೃಷ್ಟಾನ್ನಗಳಿವೆಯಲ್ಲ. He decided to go back to the father. ಆತನು ತಿರುಗೊಂದಾವರ್ತಿ ತನ್ನ ತಂದೆಯ ಬಳಿಗೆ ಹೋಗಲು ನಿರ್ಧರಿಸಿದನು. When he started going to the father, ಆತನು ತನ್ನ ತಂದೆಯ ಬಳಿಗೆ ಹೋಗುವಂತ ವೇಳೆಯಲ್ಲಿ father rushed and hugged him. ತಂದೆಯು ಓಡಿ ಬಂದು ಆತನನ್ನು ತಬ್ಬಿಕೊಂಡನು. The Bible says he was crowned. ಸತ್ಯವೇದ ಹೇಳ್ತದೆ ತಂದೆಯು ಆತನಿಗೆ ಕಿರೀಟವನ್ನು ಧರಿಸುವಂತೆ ಮಾಡಿದನು. Today the Satan might have brought a trouble in your life. ಇವತ್ತು ಒಂದು ವೇಳೆ ಸೈತಾನನು ನಿಮ್ಮ ಜೀವನದಲ್ಲಿ ನಾನಾ ವಿಧವಾದ ಅಡಚಣೆಗಳನ್ನು ತಂದೊಡ್ಡಿರಬಹುದು. Maybe you are not attending church anymore. ಒಂದು ವೇಳೆ ಇನ್ನು ಮುಂದಕ್ಕೆ ಸಭೆಯಲ್ಲಿ ನಾನು ಭಾಗಿಯಾಗಿರಲು ಸಾಧ್ಯವಿಲ್ಲ ಎಂಬುದಾಗಿ ಯೋಚನೆ ನಿನಗಿರಬಹುದು. God is talking to you, my friend. ನನ್ನ ಪ್ರಿಯ ಸ್ನೇಹಿತನೇ, ಕರ್ತನು ನಿನ್ನ ಸಂಗಡ ಮಾತನಾಡುತ್ತಾನೆ. God wants you to be in his ministry. ಕರ್ತನ ಸೇವೆಯಲ್ಲಿ ನೀನಿರಬೇಕೆಂದು ದೇವರು ಬಯಸುತ್ತಿದ್ದಾನೆ. When you confess, ನೀನು ಯಾವಾಗ ಉಚ್ಚರಿಸುತ್ತೀಯೋ, the glory will come on you, the promises will be done in your life. ದೇವರ ಮಹಿಮೆಯಾದದ್ದು ನಿನ್ನನ್ನು ಆವರಿಸಿಕೊಳ್ಳಲು ಆರಂಭಿಸುತ್ತದೆ. ದೇವರ ವಾಗ್ದಾನಗಳು ನಿನ್ನ ಜೀವಿತದಲ್ಲಿ ನೆರವೇರಿಸಲು ಆರಂಭಿಸುತ್ತದೆ. Isaiah 51:9 says, ದೇವರ ವಚನದಲ್ಲಿ ಯೆಶಾಯನ 51ನೇ ಅಧ್ಯಾಯದ 9ನೇ, you should get up, ನೀನು ಎದ್ದೇಳಬೇಕು. You should win the Satan, ನೀನು ಸೈತಾನನನ್ನು ಗೆಲ್ಲಬೇಕು. You are in the battlefield, ನೀನೊಂದು ಯುದ್ಧ ರಂಗದಲ್ಲಿದ್ದೀಯಾ. You have to be strong, ನೀನು ಬಲಿಷ್ಠನಾಗಿರಬೇಕು. You have to take the strength of the Lord, ನೀನು ಕರ್ತನ ಶಕ್ತಿಯನ್ನು ಪ್ರತಾಪವನ್ನು ಧರಿಸಬೇಕು. You have to win from the evil, ನೀನು ದುಷ್ಟತನವನ್ನು ಜಯಿಸುವನಾಗಿರಬೇಕು. Arise and shine, ಎದ್ದು ಪ್ರಕಾಶಿಸು. And he is going to make you a very standard person. ಆತನು ನಿನ್ನನ್ನ ನೆಲೆ ನಿಲ್ಲುವಂತೆ ಮಾಡುತ್ತಾನಲ್ಲ. You come to the church, ನೀನು ದೇವರ ಸಭೆಗೆ ಬಾ. And you will be anointed, ನೀನು ಅಭಿಷೇಕ ಮಾಡಲ್ಪಡುತ್ತೀ. And God is going to use you wonderfully, ದೇವರು ನಿನ್ನನ್ನು ಅತಿಶಯವಾಗಿ ಅದ್ಭುತವಾಗಿ ಉಪಯೋಗ ಮಾಡುವನು. Isaiah chapter 52 verse 1 says, ದೇವರ ವಚನದಲ್ಲಿ ಯೆಶಾಯನ 52ನೇ ಅಧ್ಯಾಯದ 1ನೇ ವಚನ ಹೇಳ್ತದೆ, God is going to anoint you, ದೇವರು ನಿನ್ನನ್ನು ಅಭಿಷೇಕ ಮಾಡುವನಾಗಿದ್ದ. And you are going to do wonders for the Lord, ನೀನು ಕರ್ತನಿಗಾಗಿ ಅದ್ಭುತಗಳನ್ನು ಮಾಡುವನಾಗಿದ್ದ. And he is going to put a powerful words in your mouth, ದೇವರು ಆತನ ಶಕ್ತಿಯುತವಾದ ತನ್ನ ಮಾತುಗಳನ್ನು ನಿನ್ನ ಬಾಯಲ್ಲಿ ಇಡುತ್ತಾನಲ್ಲ. The glory will be revealed to the world through you, ದೇವರ ಒಂದು ಪ್ರಭಾವವಾದದ್ದು ನಿನ್ನ ಮೂಲಕವಾಗಿ ಈ ಲೋಕಕ್ಕೆ ಹರಡಿಕೊಳ್ಳುವಂತದಾಗಿದೆ. The Satan will be destroyed from your powerful words, ನಿನ್ನ ಬಾಯಿಂದ ಹೊರಟುವ ದೇವರ ವಚನಗಳ ಮೂಲಕವಾಗಿ ಸೈತಾನನು ನಾಶಗೊಳ್ಳುತ್ತಾನೆ. The powerful authority, the anointing will come on you, ದೇವರ ಒಂದು ಶಕ್ತಿಯು ದೇವರ ಒಂದು ಪ್ರತಾಪವು ನಿನ್ನ ಮೇಲೆ ಇಳಿದು ಬರುತ್ತದೆ. And God is wanting you to take the salvation and give to the people in the world, ದೇವರು ಈ ಲೋಕದಲ್ಲಿರುವಂತಹ ಜನರುಗಳಿಗೆ ತನ್ನ ಬೆಳೆ ಬಾಳುವಂತಹ ರಕ್ಷಣೆಯನ್ನ ನಿನ್ನ ಮೂಲಕವಾಗಿ ಆತನು ಕಳಿಸಬೇಕೆಂದಿದ್ದಾನೆ. Remember the promise, ದೇವರ ವಾಗ್ದಾನವನ್ನು ನೆನಪು ಮಾಡಿಕೋ. The least of you will become the thousands and the smallest a mighty nation, ನಿಮ್ಮಲ್ಲಿ ಚಿಕ್ಕವನಾಗಿರುವನು ಸಾವಿರದಷ್ಟು ಆಗುವನು, ನಿಮ್ಮಲ್ಲಿ ದೇವರ ವಚನ ಹೇಳ್ತದೆ ಅಲ್ಪನಾದವನು ಬಲಿಷ್ಠ ಜನಾಂಗವಾಗುವನು. And I am the Lord, in his time I will do this rapidly, ನಾನೇ ದೇವರಾದ ಯೆಹೋವನಾಗಿದ್ದೇನೆ, ನಾನು ಉದ್ದೇಶಿಸಿರುವುದದ್ದು ಕ್ಲುಪ್ತ ಕಾಲದಲ್ಲಿ ಬಹುಬೇಗನೆ ನೆರವೇರುವುದು. And all these days we saw, step by step, God has increased this ministry. ನಾವು ಈ ಕಳೆದ ದಿನಗಳಲ್ಲೆಲ್ಲ ನಾವು ನೋಡಿ ಬರುತ್ತಾ ಇರುವುದಾದ್ರೆ ಈ ಸಭೆಯನ್ನ ಈ ಸೇವೆಯನ್ನ ಆತನು ಹಂತ ಹಂತವಾಗಿ ಬೆಳೆಸುತ್ತಾ ಬಂದಿದ್ದಾನೆ. ಪ್ರೇರೆ, maybe if you count all the believers and members, maybe 300 believers may be there. ಒಂದ್ ವೇಳೆ ಇವತ್ತೆಲ್ಲ ವಿಶ್ವಾಸಿಗಳನ್ನ ನೀವು ಲೆಕ್ಕ ಮಾಡಿ ನೋಡುತ್ತಾ ಇರುವುದಾದ್ರೆ ಒಬ್ಬರಿಂದ ಪ್ರಾರಂಭ ಮಾಡಲ್ಪಟ್ಟ ಈ ಸೇವೆ ಹೆಚ್ಚು ಕಡಿಮೆ ಇವತ್ತು 300-ರಷ್ಟಾಗಿ ಮಾರ್ಪಟ್ಟಿದೆ. ಪ್ರೇರೆ, but God is telling, I am going to make it 1000. ಆದ್ರೆ ಕರ್ತನ ಹೇಳುತ್ತಿದ್ದಾನೆ ಅದನ್ನ ನಾನು 1000-ರಷ್ಟಾಗುವಂತೆ ಮಾಡ್ತೇನೆ. I am going to make it thousands. ನಾನು ಇದನ್ನ 1000-ರಷ್ಟಾಗುವಂತೆ ಮಾಡ್ತೇನೆ. I am going to bring my souls to your church. ನಾನು ನನ್ನ ಆತ್ಮಗಳನ್ನು ನಿನ್ನ ಸಭೆಗೆ ಕರೆತರುತ್ತೇನೆ. And it's going to be multiplied. ಇದು ಅನೇಕರಷ್ಟಾಗಿ ಅಭಿವೃದ್ಧಿಗೊಳ್ಳುತ್ತದೆ. The time has come. ದೇವರ ಗಳಿಗೆ ಬಂದಿದೆ. The 25th anniversary, the Lord is telling, the time has come. 25ನೇ ವರ್ಷದಲ್ಲಿ ಕರ್ತನಾದ ಸ್ವಾಮಿ ಹೇಳುವಂತದ್ದು ಸಮಯ ಬಂದಿದೆ. The Lord is going to multiply rapidly the believers of the church. ದೇವರು ಈ ಸಭೆಯಲ್ಲಿರುವಂತ ಎಲ್ಲಾ ವಿಶ್ವಾಸಿಗಳನ್ನ ಆತನು ಬಹು ಬೇಗನೆ ಅಭಿವೃದ್ಧಿಗೊಳಿಸುವನಾಗಿದ್ದ. God is going to raise missionaries from his church. ದೇವರು ಈ ಸಭೆಯೊಳಗಿಂದ ಪ್ರಿಯರೇ ಅನೇಕ ವೇದಾಂತಿಗಳನ್ನು ಎಬ್ಬಿಸುವನಾಗಿದ್ದಾನೆ. God is going to multiply the people who can walk through the word of God
from the church. Devara vakya anusaravagi nadiyuvanta aneka kartana makkalana ee sabeyolaginda kartanu ebbisuvanagiddane. God is going to raise the prophets from this world, this church. Devaru ee sabeyolaginda prayara aneka pravadigalanu ebbisuvanagiddane. God is going to raise great women from this church who can make this world upside down. Ee lokavanna talakelage maduvanta kartana shaktiyutvada striyarannu ee sabeyolaginda kartanu ebbisuvanagiddane. And this promise is for us. ದೇವರ ಈ ವಾಗ್ದಾನವು ನಮ್ಮವುಗಳಾಗಿವೆ ಪ್ರಿಯರೇ. ಇಫ್ ಯು ರೀಡ್ ದಿಸ್ ಪ್ರಾಮಿಸ್, ಇಫ್ ಯು ನೋ ದಿಸ್ ಪ್ರಾಮಿಸ್, ಇಟ್ ವಿಲ್ ನಾಟ್ ವರ್ಕ್ ಇನ್ ಯುವರ್ ಲೈಫ್. ಈ ವಾಗ್ದಾನಗಳನ್ನು ನೀವು ನೋಡುವುದಾದ್ರೆ, ಈ ವಾಗ್ದಾನಗಳನ್ನು ನೀವು ಗಮನಿಸುವುದಾದ್ರೆ, ಇವುಗಳು ನಿಮ್ಮ ಜೀವನದಲ್ಲಿ ನೆರವೇರುವುದನ್ನು ಕಾಣಬಹುದಾಗಿದೆ. ವೆನ್ ಯು ಕ್ಲೇಮ್ ಇನ್ ದ ಹೌಸ್ ಆಫ್ ದ ಲಾರ್ಡ್, ನೀವು ದೇವರ ಸಭೆಯಲ್ಲಿ ಈ ವಾಗ್ದಾನಗಳನ್ನು ಸ್ವಾಧೀನ ಮಾಡಿಕೊಳ್ಳುವಾಗ ಯು ವಿಲ್ ಬಿ ಫುಲ್ಫಿಲ್ಡ್, ಇವುಗಳು ನಿಮಗೆ ನೆರವೇರುತ್ತವೆ. ಐ ರಿಮೆಂಬರ್ ಪಾಸ್ಟರ್ ಸುರೇಶ್ ಶೇರಿಂಗ್ ವಂಡರ್ಫುಲ್ ಟೆಸ್ಟಿಮನೀಸ್. ಘನ ಸೇವಕರಾದ ಸುರೇಶ್ ಅವರು ಹೇಳಿದಂತ ಒಂದು ಸಾಕ್ಷ್ಯನ ನಾನು ನೆನಪು ಮಾಡಿಕೊಳ್ಳುತ್ತಿದ್ದೇನೆ. ವಿ ಸಾ ಫ್ರಮ್ ಅವರ್ ಐಸ್, ಆತನು ತನ್ನ ಕಣ್ಣ ಅವರು ತಮ್ಮ ಕಣ್ಣಾರೆ ಕಂಡಿದ್ದಾರಲ್ಲ. ದ ಲಾರ್ಡ್ ಹ್ಯಾಸ್ ಡನ್ ಗ್ರೇಟ್ ಥಿಂಗ್ಸ್ ಇನ್ ದಿಸ್ ಮಿನಿಸ್ಟ್ರಿ, ಈ ಸೇವೆಯ ಮೂಲಕವಾಗಿ ಮಹತ್ಕಾರ್ಯಗಳನ್ನು ದೇವರು ನಡೆಸಿದ್ದಾನೆ. ಅಂಡ್ ಇನ್ ದಿಸ್ ಇಯರ್ ಗಾಡ್ ಇಸ್ ಗೋಯಿಂಗ್ ಟು ಮಲ್ಟಿಪ್ಲೈ, ಈ ವರ್ಷದಲ್ಲಿ ಕರ್ತನು ಅಭಿವೃದ್ಧಿಗೊಳಿಸುವನಾಗಿದ್ದಾನೆ. ಅಂಡ್ ಈಸ್ ಗೋಯಿಂಗ್ ಟು ಮೇಕ್ ದ ಲೀಸ್ಟ್ ಎ ಥೌಸಂಡ್ ಫೋಲ್ಡ್ ದ ಸ್ಮಾಲೆಸ್ಟ್ ಎ ಮೈಟಿ ನೇಷನ್. ದೇವರು ಚಿಕ್ಕವನನ್ನು ಕುಲವಾಗುವಂತೆಯೂ ಅಲ್ಪನಿಂದ ಬಲಿಷ್ಠ ಜನಾಂಗವಾಗುವಂತೆಯೂ ನಿಮ್ಮ ಸೇವೆಯನ್ನು ಸಭೆಯನ್ನು ಹೆಚ್ಚಿಸುವನಾಗಿದೆ. ಅಂಡ್ ಇಸ್ ಫುಲ್ನೆಸ್ ಆಫ್ ಟೈಮ್ ಹ್ಯಾಸ್ ಕಮ್ ನೌ, ಆತನ ಪರಿಪೂರ್ಣವಾದ ಸಮಯವು ಬಂದಿದೆ ಪ್ರಿಯರೇ. ಅಂಡ್ ದ ವರ್ಡ್ ಸೇಸ್ ಲಾಸ್ಟ್ಲಿ it the time has come and he is going to do it rapidly. ಕೊನೆಯದಾಗಿ ದೇವರ ವಚನ ಹೇಳ್ತದೆ, ಆತನ ವಚನವು ಕ್ಲುಪ್ತ ಕಾಲದಲ್ಲಿ ಬಹು ಬೇಗನೆ ನೆರವೇರುವುದು. And you and me are going to see this glory. ದೇವರು ಉಂಟು ಮಾಡುವಂತ ಈ ಒಂದು ಮಹಿಮೆಯನ್ನ ನೀನು ಮತ್ತು ನಾನು ಕಣ್ಣಾರೆ ಕಾಣುವರಾಗಿ. God's promises are not lie. ದೇವರ ವಾಗ್ದಾನಗಳು ಸುಳ್ಳಾದವುಗಳಲ್ಲ. They are real. ಅವೆಲ್ಲವೂ ಸತ್ಯವಾದವುಗಳು. If you want to be a part of this ministry, ಈ ಒಂದು ಸೇವೆಯ ನೀನು ಒಂದು ಭಾಗವಾಗಿರಬೇಕಾದ್ರೆ, commit your life today. ನಿನ್ನ ಜೀವಿತಗಳನ್ನ ದೇವರಿಗೆ ಒಪ್ಪಿಸಿಕೊಡು. Rededicate your life for the faithfulness of Lord. ದೇವರಿಗೋಸ್ಕರವಾಗಿ ನಿನ್ನ ಜೀವನಗಳನ್ನು ಪುನರಾವರ್ತನೆ ಒಪ್ಪಿಸಿಕೊಡು. No turning back. ಹಿಂದಿರುಗಿ ನೋಡದಿರು. We are going to follow Christ. ಕ್ರಿಸ್ತನನ್ನು ಮಾತ್ರ ನಾವು ಅನುಸರಿಸುವ. We are going to follow the cross of the Lord. ನಾವು ಕ್ರಿಸ್ತ ಯೇಸುವಿನ ಶಿಲುಬೆಯನ್ನು ಹೊತ್ತು ನಡೆಯುವರಾಗಿರೋಣ. Whatever may come, ಏನೇ ಬರಲಿ, we will follow Christ. ನಾವು ಕ್ರಿಸ್ತನನ್ನೇ ಅನುಸರಿಸುವ. We will see the wonders of this world. ನಾವು ಈ ಲೋಕದಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನು ಕಾಣುವರಾಗಿದ್ದೇವೆ. The days are very evil. ದುಷ್ಟದ ದಿನಗಳನ್ನು ಕಾಣುತ್ತಿದ್ದೇವೆ. The days are very difficult days. ಈ ದಿನಮಾನಗಳು ಬಹಳ ಕಠಿಣವಾದ ದಿನಮಾನಗಳು. In these days God wants to make a faithfulness covenant with this church. ಈ ದಿನಮಾನಗಳಲ್ಲಿ ಕರ್ತನು ಈ ಸಭೆಯ ಮೂಲಕವಾಗಿ ಆತನು ತನ್ನ ನಂಬಿಗಸ್ತಿಕೆಯನ್ನು ತೋರ್ಪಡಿಸಬೇಕೆಂದು. Arise and shine. ಎದ್ದು ಪ್ರಕಾಶಿಸು. All the darkness will be covered from the light through this church. ಎಲ್ಲ ಕತ್ತಲೆಗಳು ಪ್ರಿಯರೇ ದೇವರ ಸಭೆಯ ಮೂಲಕವಾಗಿ ಹರಡಿಕೊಳ್ಳುವಂತ ಬೆಳಕಿನಿಂದ ಅದು ಮುಚ್ಚಲ್ಪಡುತ್ತದೆ. If the church is faithful in praying, ಸಭೆಯಾದದ್ದು ಪ್ರಾರ್ಥನೆಯಲ್ಲಿ ಪ್ರಾಮಾಣಿಕರಾಗಿರುವುದಾದರೆ, and claiming the promise of the Lord, ದೇವರ ವಾಗ್ದಾನಗಳನ್ನು ಸ್ವತಂತ್ರಿಸಿಕೊಳ್ಳುವುದಾದರೆ, and you will see the wonder, the glorious wonder of the Lord, ನೀವುಗಳು ದೇವರ ಒಂದು ಮಹಿಮಾತಿಶಯವಾದ ಕಾರ್ಯಗಳನ್ನು ಕಾಣುವಿರಿ. Let us pray. ಪ್ರಾರ್ಥನೆ ಮಾಡಿಕೊಳ್ಳೋಣ. Father God, we praise you, we thank you for this wonderful word that you have given to us. ತಂದೆಯಾದ ದೇವರೇ, ಈ ಹೊತ್ತಾರೆಯಲ್ಲಿ ಸ್ವಾಮಿ ನೀವು ಕೊಟ್ಟಿರುವಂತ ಈ ಬೆಳೆ ಬಾಳುವ ವಾಗ್ದಾನಕ್ಕಾಗಿ ಮಾತುಗಳಿಗಾಗಿ ಸ್ತೋತ್ರ ಸ್ವಾಮಿ. Lord, we thank you for the church, the ministry that you have given to Reverend Suresh Das. Swami, ghana sevakaragirva Suresh Das ayyanavarige neevu kottiruvanta ee sabheya nimitta seveya nimitta nimmanu kondaduvaragiddeve. Lord, he stood alone one day and prayed for the vision that you have given to him. Swami, ondanondu kaladalli neevu kottanta darshana nimittavagi avaru obbantigaragi nintu Swami prarthisuvaragiddaru kartane. Lord, you blessed him and he multiplied this ministry. Swami, avarana aashirvadisudara mulakavagi ee seveyanna anekarashtagi belisuvante maadidiri. Lord, we saw your promises came true. ಸ್ವಾಮಿ, ನಿಮ್ಮ ವಾಗ್ದಾನಗಳೆಲ್ಲವೂ ಕೂಡ ಸತ್ಯವಾಗಿ ನೆರವೇರಿದ್ದನ್ನು ಕಂಡಿದ್ದೇವೆ. Lord, we praise you for all the families today. ಸ್ವಾಮಿ, ಇವತ್ತು ಎಲ್ಲಾ ಕುಟುಂಬಗಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. Lord, we praise you for all the children. ಸ್ವಾಮಿ, ಎಲ್ಲಾ ಸಭೆಯ ಮಕ್ಕಳಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. Lord, we praise you for the youth of this church. ಈ ಸಭೆಯಲ್ಲಿರುವ ಯವನಸ್ಥರಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ. Lord, we praise you for the women's ministries of this church. ಈ ಸಭೆಯಲ್ಲಿ ನಡೆಯುತ್ತಿರುವಂತ ಸ್ವಾಮಿ ಸ್ತ್ರೀಯರ ಸೇವೆಯನ್ನು ಕುರಿತಾಗಿ ಸ್ತೋತ್ರ. Lord, we praise you for all the pastors and lay people who have been involved in the church. ಸ್ವಾಮಿ, ಈ ಸಭೆಯಲ್ಲಿ ಈ ಸೇವೆಯಲ್ಲಿ ಭಾಗಿಗಳಾಗಿರುವಂತ ಎಲ್ಲಾ ಸ್ವಾಮಿ ನಾಯಕರುಗಳಿಗಾಗಿ ಸಭಾಪಾಲಕರುಗಳಿಗಾಗಿ ಸ್ತೋತ್ರ ಕರ್ತನೆ. Bless them, Lord. ಸ್ವಾಮಿ, ನೀವು ಆಶೀರ್ವದಿಸಿ. Lord, as you have given promise to this church this year, ಸ್ವಾಮಿ, ಈ ವರ್ಷದಲ್ಲಿ ಈ ಸಭೆಗೆ ನೀವು ಕೊಟ್ಟಿರುವಂತ ವಾಗ್ದಾನಗಳು ಕೊಟ್ಟಿರುವಂತ ವೇಳೆಯಲ್ಲಿ, Lord, we remember your promise. ನಿಮ್ಮ ವಾಗ್ದಾನಗಳನ್ನು ನೆನಪು ಮಾಡಿಕೊಳ್ಳುತ್ತೇವೆ. Lord, you said the least you are going to make 1,000. ನೀವು ಹೇಳಿದಿರಿ ಸ್ವಾಮಿ, ಚಿಕ್ಕವರಿಂದ ಕುಲವಾಗುವುದು.
and you are going to make great things, Lord. Your promises are true. Swami, nimma vaagdanagalu satyavadagalu dodda karyagalanna ee seveyalli maaduvudakkagi vandane. And smallest as a mighty nation. Alpanadavarinda balishta janangavagunte maaduvudakkagi stotra. God is going to be true in this church. Swami, ee sabeyalli neenu satyavagi iruvudakkagi stotra. I believe, Lord, your glory is present in this church. Na Swami, ee sthaladalli neenu prabhava viruddana nanu nambutene Swami. I am seeing your work right now, Lord. ಈ ಸಭೆಯಲ್ಲಿ ನಿನ್ನ ಕ್ರಿಯೆಗಳು ನಡೆಯುವುದನ್ನು ನಾನು ಕಾಣುತ್ತಿದ್ದೇನೆ ಸ್ವಾಮಿ. We praise you, Master. We thank you for your Holy Spirit working in this church in a wonderful way. ಪವಿತ್ರಾತ್ಮ ದೇವರು ಈ ಸಭೆಯಲ್ಲಿ ಈ ಸೇವೆಯಲ್ಲಿ ಅತಿಶಯವಾಗಿ ಚಲಿಸುತ್ತಾ ಕ್ರಿಯೆ ಮಾಡುತ್ತಿರುವುದಕ್ಕಾಗಿ ವಂದನೆ ಸಲ್ಲಿಸುತ್ತೆ. Lord, as you are going to work rapidly, Lord. ಸ್ವಾಮಿ, ನೀವು ಬಹುಬೇಗನೆ ಕಾರ್ಯಗಳನ್ನು ಉಂಟು ಮಾಡುತ್ತಿರುವಾಗ, as the time has come to this church to give fruits hundredfold. ನೂರರಷ್ಟಾಗಿ ಫಲ ಕೊಡುವಂತ ಸಮಯವು ಈ ಸಭೆಗೆ ಬಂದಿರುವುದರಿಂದ, ಲಾರ್ಡ್, ವಿ ವಾಂಟ್ ಟು ಸೀ ಯುವರ್ ಹಾರ್ವೆಸ್ಟ್ ಇಸ್ ಬೀನ್ ರೀಪ್ಡ್ ಇನ್ ದಿಸ್ ಚರ್ಚ್. ಸ್ವಾಮಿ, ಈ ಸಭೆಯಲ್ಲಿ ನಿನ್ನ ಸುಗ್ಗಿಯು ಉಂಟಾಗುವುದನ್ನು ಕಾಣಬೇಕು ಸ್ವಾಮಿ. ಲಾರ್ಡ್, ವಿ ವಾಂಟ್ ಟು ಸೆಲೆಬ್ರೇಟ್ ವಿತ್ ಯು ಜೀಸಸ್. ಸ್ವಾಮಿ, ನಿನ್ನ ಸಂಗಡ ಸೇರಿ ನಾವು ಕೊಂಡಾಡುವರಾಗಿರಬೇಕು. ಲಿಫ್ಟ್ ಯುವರ್ ನೇಮ್, ಲೆಟ್ ಯುವರ್ ನೇಮ್ ಬಿ ಲಿಫ್ಟೆಡ್ ಹೈ. ನಿಮ್ಮ ಹೆಸರು ಈ ಸ್ಥಳದಲ್ಲಿ ಹೆಚ್ಚಿಸಲ್ಪಡಲಿ ಕರ್ತನೆ. ಲೆಟ್ ಎವ್ರಿ ನೀ ಶಲ್ ಬೌ ಅಂಡ್ ಎವ್ರಿ ಟಂಗ್ ಕನ್ಫೆಸ್ ದಟ್ ಯು ಆರ್ ಎ ಲಿವಿಂಗ್ ಗಾಡ್. ಪ್ರತಿಯೊಂದು ಮೊಣಕಾಲು ಮೊಣಕಾಲೂರಲಿ ಸ್ವಾಮಿ, ಪ್ರತಿಯೊಂದು ನಾಲಿಗೆ ಪ್ರತಿಜ್ಞೆ ಮಾಡಿ ನೀನೇ ದೇವರೆಂದು ಹೇಳಲಿ ಸ್ವಾಮಿ. ಲಾರ್ಡ್, ಮೆನಿ ಪೀಪಲ್ ಹೂ ಆರ್ ಇನ್ ದ ಡಾರ್ಕ್ನೆಸ್ ಮೇ ಶೀಲ್ ಸಿ ಲೈಟ್ ಥ್ರೂ ದಿಸ್ ಚರ್ಚ್. ಸ್ವಾಮಿ, ಈ ಸಭೆಯ ಮೂಲಕವಾಗಿ ಕಾರ್ಗತ್ತಲಲ್ಲಿ ಇರುವಂತ ಅನೇಕ ಜನರುಗಳು ಬೆಳಕನ್ನು ಕಾಣಲಿ. ಲಾರ್ಡ್, ಯುವರ್ ಪ್ರಾಮಿಸಸ್ ಆರ್ ಸೋ ಟ್ರೂ ಟುಡೇ. ಇವತ್ತು ನಿನ್ನ ವಾಗ್ದಾನಗಳೆಲ್ಲವೂ ಸತ್ಯವಾದವುಗಳಾಗಿವೆ. ಲಾರ್ಡ್, ವಿ thank you for your faithfulness in leading all these 24 years. ee kalada 24 varshagalinda nadisikondu bandantaha nimma nambigastikegagi nimmanu kondaduruttevi. Lord, I pray for all the believers of this church that they will claim this promise every day and they see the fruit of your kingdom. ee sabeyalli iruvanta pratiyobba vishwasigaligu swami helidanta swami vaagdanagalannu swatantrisikolluvaragi ee sabeya mulakavagi phala koduvaragiralu sahaya madu swami. Thank you, Lord, for being in our midst today. Swami, ivattu neevu namma sangada iruvudakkagi vandisutteve. All those who are hearing this message, yarella ee devara vachanavana kelittiddara, let them feel your power of the Holy Spirit very strongly in their life, Lord. Pavitraatma devara shaktiyannu tamma jeevanadalli bahu shaktiyagi anubhavisali swami. Let them see your glory, Lord. Nina prabhavavanna kaanali kartane, as a pillar of fire in the night, raatriya velayalli agni stambhavagiddanta hage, as a pillar of clouds in the day, Hagal, your presence may lead them wonderfully. Hagalinalli megastambhavagi janara munde nadadanta swami ivattu janaragala jeevanadalli namage let the glory of Shekina lead the church in a wonderful way in the coming days. Devara Shekina mahimeyu avara jeevitagalalli kartana nadisuvanta reetiyalli adbhutavagi thorpadali swami. I pray that all the blessings and glory be ascending in this church, Lord. ee sabeyalli yavagalu kartana prasannate devaraatmana sancharisuttiralu nanu prarthisuttene swami. Thank you for the pastor and the family. Sabha palakarigagi kutumbakkagi vandisuttene. I thank you for all the departments, Lord. Swami, illi karyacharane maadu ella kartana makkaligagi stotra. I thank you for the federation and for all the ministries. Swami, illi iruvanta federation gagi ella sevegaligagi stotra. Bless this ministries, Lord. ee sevena aashirvadisu. Let your glory be shine on this ministry. ee sevayalli ee sabeyalli ನಿನ್ನ ಮಹಿಮೆಯು ಪ್ರಕಟಗೊಳ್ಳಲಿ. I ask this in the precious and powerful name of our Lord and Savior Jesus Christ. ಅಮೂಲ್ಯವು ಶಕ್ತಿಯುತವಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ಆಮೆನ್. ನನ್ನ ಮನವೇ ಯಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಯಗಳೇ ಆತನ ಪವಿತ್ರ ನಾಮವನ್ನು ಕೀರ್ತಿಸಿರಿ. ನನ್ನ ಮನವೇ ಯಹೋವನನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನು ಮರೆಯದಿರು. Amen. May the grace of our Lord Jesus Christ and his peace and the fellowship of the Holy Ghost abide and stay on this church and all the believers forevermore. Amen. Amen. Amen.